ಶಾರದಾ ಅಮ್ಮ ಶಾರದಾ ಎಂಜಿಎಂ ಏಜೆನ್ಸಿ ಫೋನ್ ಮಾಡಿ ಆ ಏರ್ ಕಂಡೀಷನರ್ ರಿಪೇರಿ ಮಾಡ್ಸಮ್ಮ. ನಾನು ನಾಲ್ಕು ಸರ್ತಿ ಫೋನ್ ಮಾಡಿದ್ದೀನಿ, ನನ್ ಮಾತು ಲೆಕ್ಕಕ್ಕೆ ಇಲ್ಲ ಅವ್ರಿಗೆ. ಇನ್ ಬಿಟ್ಟಿ ನಾ ಸಪ್ಲೈ ಮಾಡಿದ್ದಾರೆ, 2 ವರ್ಷ ಗ್ಯಾರಂಟಿ ಕೊಟ್ಟು ಹಣ ತಗೊಂಡಿಲ್ಲ, ಲೆಕ್ಕಕ್ಕೆ ಹಾಕಿಲ್ಲ ಮಾಮಯ್ಯ. ನೀವು ಸುಮ್ಮನಿರಿ, ನಾನ್ ದಬಾಯಿಸ್ತೀನಿ. ವೆರಿ ಗುಡ್, ನನ್ನ ಸೊಸೆಯಾಗಿ ಬರೋವಳಗಿರ್ಬೇಕಾದ ಗತಿ ಅದು. ನಾನು ಬರ್ತೀನಿ ಸಾಯಂಕಾಲ, ಏರ್ಪೋರ್ಟ್ ಕಾರ್ ಕಳಿಸ್ಬಿಡು, ನಾನು ಈವ್ನಿಂಗ್ ಫ್ಲೈಟ್ ಅಲ್ಲಿ ವಾಪಸ್ ಬಂದ್ಬಿಡ್ತೀನಿ. ಸರಿ ಮಾಮ, ಟ್ಯಾಬ್ಲೆಟ್ಸ್ ತಗೊಂಡ್ರ? ಮರ್ತೇ ಬಿಟ್ಟೆ. ನಿಮ್ಗೆ ಸ್ವಲ್ಪನೂ ಗೊತ್ತಾಗಲ್ಲ, ಡಾಕ್ಟರ್ ಹೇಳಿಲ್ಲ ಎವ್ರಿ 2 ಅವರ್ಸ್ ಒಂದೊಂದು ಟ್ಯಾಬ್ಲೆಟ್ಸ್ ತಗೋಬೇಕು ಅಂತ. ಇನ್ನು ನೀವೇನ್ ಮಗುನ ಮಾಮಯ್ಯ? ನೋಡಮ್ಮ, ನೀನ್ ಈ ಮನೆಗೆ ಸೊಸೆಯಾಗಿರೋ ಒಂದ್ ಶಾಸ್ತ್ರ ಮುಗಿದು ಹೋಗ್ಬಿಡ್ಲಿ, ಆಮೇಲೆ ನಾನ್ ನಿನ್ ಮಗುನೇ ಆಗ್ಬಿಡ್ತೀನಿ. ನಮ್ ಶಾರದಿಗೆ ಬೇರೆ ಮಗು ಆಗೋದೇ ಬೇಡ, ನೀವೇ ತೊಟ್ಟಲ್ಲಿ ಮಲ್ಕೊಂಡ್ಬಿಡಿ. ಅವಳು ಅಯ್ಯ ಅಂತ ತೂಗ್ತಾ ಇರ್ತಾರೆ, ನೀವು ಅಂತ ಹೊಡ್ಕೋತಾ ಇರಿ. ನಾನ್ ನಿಮ್ ಅಜ್ಜಿ ಫೀಡಿಂಗ್ ಬಾಟ್ಲಿಗೆ ಹಾಳಾಕಿ ನಿಮ್ ಬಾಯಿ ತುರುಗ್ತೀನಿ. ಎಷ್ಟು ಆಸೆನೋ ಎಲ್ರಿ ಬೆಳಿಗ್ಗೆ ನಾ ಕೇಳಿದ್ದು, ಮೆಲ್ಲಗ್ ಜಾಕೊಂಡು ಹೊಟ್ಟೆ ಬಿಟ್ಟಲ್ಲ, ಕೊಡಿ ಕೊಡಿ. ಅಲ್ವೇ, ಫಾರಿನ್ ಹೋಗಿ ಫಸ್ಟ್ ಕ್ಲಾಸ್ ಡಿಗ್ರಿ ತಗೊಂಡ್ಬರೋ ಅಂತ ಮಗನ್ ಕೊಟ್ಟಿದ್ದೀನಿ. ಆ ಮಗನ್ನೇ ಗೆದ್ದು ಈ ಮನೆ ಆಳುವಂತ ಸೊಸೆನ್ ತರೋಕ್ ಏರ್ಪಾಟ್ ಮಾಡಿದ್ದೀನಿ. ಈ ಮನೆಗೆ ಸೀತಾ ವಿಲಾಸ ಅಂತ ನಿನ್ನ ಹೆಸರನ್ನ ಇಟ್ಟಿದ್ದೀನಿ. ಹಾ, ಇಟ್ಟಿದ್ದೀರಿ, ಕೊಟ್ಟಿದ್ದೀರಿ. ಈಗ ನಾನು ಕೇಳ್ತಿರೋದು ಅದನ್ನೆಲ್ಲ. ದುಡ್ಡು ಕೊಡಿ. ದುಡ್ಡು ದುಡ್ಡು ಯಾಕೆ ಬೇಕೆ ನಿನ್ಗೆ? ಅಲ್ವೇ, ನನಗೇನಾದ್ರೂ ಗೊತ್ತಿಲ್ಲದೆ ರೇಸ್ ಗೀಸ್ ಏನಾದ್ರು ಆಡ್ತಿದ್ಯಾನೆ? ಅಯ್ಯೋ, ನಿಮ್ಗೇನ್ ಬಂತು? ಬಿಡ್ತೀನಿ. ಜನತಾ ಬಜಾರಲ್ಲಿ ಹೊಸ ತರ ಇಡ್ಲಿ ತಪ್ಪಲೆ ಬಂದಿದೆ, ಅದನ್ನ ತರಿಸ್ಬೇಕು. ಇಡ್ಲಿ ತಪ್ಪಲೆ? ಅಲ್ವೇ, ಮನೇಲಿ 28 ಇದೆ. ನಿನಗೆ, ನಿನ್ ಮಗನಿಗೆ, ನಿನ್ ಮೊಮ್ಮಗನಿಗೆ, ನಿನ್ ಮರಿಮಗನಿಗೆ, ಎಲ್ರಿಗೂ ಸೊಸೆಯವರು ಬಂದು ಬೇಯಿಸಿದ್ರು, ಸವಿದಷ್ಟು ಪಾತ್ರೆ ಇದೆಯಲ್ಲ, ಇಡ್ಲಿ ತಪ್ಪಲೆ ಯಾಕೆ ಬೇಕೀಗ? ಇದ್ರೆ ಇರುತ್ತೆ ಶಾರದಾ. ಆ ಹೊಸ ತರ ಇಡ್ಲಿ ತಪ್ಪಲೆ ಯಾರ ಮನೆ ತರಿಸಿದ್ದಾರೆ ಹೇಳು? ಪರವಾಗಿಲ್ಲ, ಅವ್ರಿಗೆ ಗೊತ್ತಾಗಿ ಹೇಳೆ. ಅದೇ ಮಾಮಯ್ಯ, ಸಾಕ ಸೀನಪ್ಪನವರು, ಪುಂಜಿ ರಂಗಪ್ಪನವರು, ಮಳೆನಹಳ್ಳಿ ಮುತ್ಕೃಷ್ಣೇಗೌಡರು ನನ್ನ ಮನೇಲಿ ಇಲ್ದಿದ್ರೆ ಹೇಗೆ? ಹೌದು ಮಾಮಯ್ಯ. ಸರಿ ಸರಿ ಸರಿ, ಈಗ ಎಷ್ಟು ಬೇಕೆ? ಒಂದು 500 ಕೊಡಿ. 500? ಒಂದ್ ಇಡ್ಲಿ ತಪ್ಪಲೆ 500 ರೂಪಾಯಿ? ನೀವು ಕೊಡಿ, ಲೆಕ್ಕ ಆಮೇಲೆ ಕೊಡ್ತೇನೆ. ನೀನ್ ಕೊಟ್ಟೆ, ನಾನು ಈಸ್ಕೊಂಡೆ. ಮಾಮಯ್ಯ ಫ್ಲೈಟ್ ಹೊತ್ತಾಗುತ್ತೆ. ಆಯ್ತಮ್ಮ, ಆಯ್ತು. ಕೊಡ್ತೆ ನೋಡಿ, ಟ್ಯಾಬ್ಲೆಟ್ ಹಾಕಿದ್ದೀನಿ, ಮರಿದೆ ತಗೊಳ್ಳಿ. ತಗೋತೀನಿ, ತಗೋತೀನಿ. ಸಾಯಂಕಾಲ ಕಾಲ್ ಕಳ್ಸ್ಲ? ನಾನು ಶಾರದ ಹೇಳಿದ್ದೀನಿ. ಅತ್ತೆ ಪರವಾಗಿಲ್ಲ ಕಣೆ, ಅತ್ತೆ ತಕ್ಕ ಸೊಸೆ. ಸಮಯದಲ್ಲಿ ಸುಳ್ಸೊಂಡೆ ಎಷ್ಟು ಚೆನ್ನಾಗಿ ಹೆಸರು ಕತೆ ಹೇಳ್ಬಿಟ್ಟೆ. ಸಮಯದಲ್ಲಿ ನಮ್ಮ ಅತ್ತೆನ್ ಬಿಟ್ಕೊಡಕ್ಕಾಗತ್ತೆಯೇ? ಅಕ್ಕರಿ, ಮೊನ್ನೇನು ಹೀಗ್ ಸುಳ್ಳು ಹೇಳಿ ದುಡ್ಡು ವಸೂಲ್ ಮಾಡಿದ್ರಿ, ಒಂದ್ ವಾರದ ಹಿಂದೆನು ಹೀಗೇನೆ ವಸೂಲ್ ಮಾಡಿದ್ರಿ. ತಿಂಗಳಿಗೆ ಕಡೆ ಪಕ್ಷ ಒಂದ್ 4 ಸಲವಾದ್ರು ಮಾವಯ್ಯನ ಹೀಗ್ ಸುಳ್ಳು ಹೇಳಿ ಹೇಳಿ ದುಡ್ಡು ವಸೂಲ್ ಮಾಡ್ತಿರಲ್ಲ, ಇದ್ರಮೇಲೆ ಏನ್ ಮಾಡ್ತೀರಿ? ನಿಮ್ಗೆ ಗೊತ್ತಿಲ್ಲ ಕಣೆ, ಸಮಯ ಸಿಗ್ತಾ ಇರ್ಲಿಲ್ಲ, ಗಂಡಸರ ಹತ್ರ ಹೀಗ್ ದುಡ್ಡು ವಸೂಲ್ ಮಾಡ್ತಾನೆ ಇರ್ಬೇಕು. ಶಾರದಾ, ಗರ್ತಿ ಬಚ್ಚಿತ್ತಿದ್ದು ಗಂಡನ ತಲೆ ಕಾಯುತ್ತೆ ಅಂತ ಹೇಳ್ತಾರೆ. ನಾಳೆ ನಿನ್ ಮದ್ವೆ ಆದ್ಮೇಲೆ ಗೋಪಿ ಹತ್ರ ನೀನು ಹೀಗೇ ವಸೂಲ್ ಮಾಡ್ಬೇಕು. ಇದೆಲ್ಲ ನನಗೆ ಅಂತ ತಿಳ್ಕೊಂಡಿದ್ದೇನೆ. ಅಲ್ಲ, ನಿನಗೆ ಈ ಮನೆ ಮುದ್ದು ಸಸ್ಯ ಆಗೋಳಿಗೆ. ನೋಡಿದ್ರ, ನಿಮ್ ಮುದ್ದನ್ ಮಗಳನ್ನ ಮದ್ವೆ ಆದ್ಮೇಲೆ ಆದ್ರೆ ಅವ್ರ ಮನೇಲೇ ಇರ್ಬೇಕು, ಅವ್ರ ಸೇವೆನೆ ಮಾಡ್ಬೇಕು, ನ್ಯಾಯ. ಈವಾಗ್ಲೇ ಏನಂತದ್ದು? ಲಕ್ಷ್ಮೀ, ನಮ್ ಶಾರಿ ಯಾವತ್ತಿದ್ರು ಆ ಮನೆ ಸ್ವತ್ತು. ವಾಸು ಅವಳಿನ್ನು ತೊಟ್ಟಲಲ್ಲಿದ್ದಾಗಲೇ ತನ್ನ ಮಗನಿಗೆ ಅಂತ ಹೆಸರಿಟ್ಟ. ಇನ್ ಸೀತಮ್ಮನೋ ಅವಳನ್ ತನ್ನ ಸೊಸೆನೆ ಅಂದ್ಕೊಂಡಿದ್ದಾಳೆ. ಹೊಂದ್ಕೊಂಡು ಹೋಗ್ಲಿ ಬಿಡೆ, ಮುಖ್ಯವಾಗಿ ನಮ್ ಶಾರಿ ಸುಖದಲ್ಲೇ ನಮ್ ಸಂತೋಷ. ನಾನೇನಿಲ್ಲ ಅನ್ನೇನ್ರಿ. ಅಲ್ಲ, ಬೆಳಗ್ಗೆ ಹೋದ್ರೆ ರಾತ್ರಿ ಬರ್ತಾಳೆ. ಅಮ್ಮ ಮನೇಲಿ ಒಬ್ಳೆ ಇದ್ದಾಳೆ, ಅವಳಿಗೇನಾದ್ರು ಸಹಾಯ ಮಾಡೋಣ ಅಂತ ಜ್ಞಾನ ಇದೆಯಾ ಅವಳಿಗೆ? 3 ಹೊತ್ತು ತಾನಾಯ್ತು, ಅವ್ರ ಮನೆ ಆಯ್ತು. ಇದ್ದೇ ಇದೆ ನಿನ್ ಮಾಮೂಲಿ ಬಡಿಸೆ. ಹೌದು, ಮಾಮೂಲಿನಿ ನಿಮ್ಗೆ. ಸರಿಯಾ ನಮ್ ಮನೆ ಮೇಲೆ ಬಂದು ನೆಮ್ಮದಿಯಾಗಿ ಕುಂತು ತನ್ನ ತಿಂದೆ ಮಾಡ್ತಾನಲ್ಲ ಅಯೋಗ್ಯ. ಇವತ್ತೇ ಏರ್ಲೈನ್ಸ್ ಆಫೀಸ್ಗೆ ಅಗ್ದ ಬರೀತೀನಿ, ಮರ್ಯಾದೆ ನಿಮ್ ರೂಟ್ ಬದಲಾಯಿಸ್ತೀರೋ ಇಲ್ಲ ನಾನ್ ನನ್ನ ಹೆಂಡತಿನ ಡೈವರ್ಸ್ ಮಾಡ್ಲು ಅಂತ. ಅದೇನು ರೀ ಜುಯಿ ಅಂತ ಅದ್ರ ಶಬ್ದ ಕೇಳ್ತಿದ್ದ ಹಾಗೆ ನಾನು ಅದ್ರ ಜೊತೆಗೆ ಸುಯಿ
ಅಂತ ಹಾರ್ಬಿಡೋಣ ಅನ್ಸುತ್ತೇರಿ. ಲೇ, 1,000 ರೂಪಾಯಿ ಖರ್ಚಾದ್ರೂ ಚಿಂತೆ ಇಲ್ಲ ಕಣೆ. ನಿನ್ನನ್ನು ಒಂದ್ಸಾರ್ತಿ ಕರ್ಕೊಂಡು ಹೋಗ ಏರೋಪ್ಲೇನ್ ಕುಕ್ ಆಗ್ತೇನೆ, ಆಗ್ಲಾದ್ರೂ ನಿನ್ಗೆ ಹುಚ್ಚು ಬಿಡುತ್ತೇನೆ ನೋಡೋಣ. ನೀವು ನನ್ ಜೊತೆ ಬರ್ತೀರಾ ತಾನೆ? ಯಾಕೆ? ಅಕಸ್ಮಾತ್ ಏರೋಪ್ಲೇನ್ ಧಡಕ್ ಅಂತ ಕೆಳಗ್ ಬಿದ್ದು ನನ್ಗೇನಾರು ಆದ್ರೆ ನನ್ ನೋಡ್ಕೊಳ್ಳೋರು ಯಾರು? ಮಂಕೆ, ಕೆಳಗ್ ಬಿದ್ರೆ ನಾನು ನೀನು ಎಲ್ಲ ಒಟ್ಟಿಗೆ. ಅದೇನ್ ಬಸ್ ಆಕ್ಸಿಡೆಂಟ್? ನಡಿ ಬಡಿ. ಹಲೋ, ದೊಡ್ಡ ಬುದ್ಧಿಯವ್ರ ಮನೆಯಾಗಿಲ್ಲ, ಯಾರು ಬೇಕಾಗಿತ್ತು? ದೊಡ್ಡ ಬುದ್ಧಿಯವ್ರೆ ಕಣ. ಅದೇ ಅಂತ ಇವನಿ ದೊಡ್ಡ ಬುದ್ಧಿಯವ್ರ ಮನೆಯಾಗಿಲ್ಲ ಅಂತ. ಲೇ ಮುಟ್ಟಾಳ, ದೊಡ್ಡ ಬುದ್ಧಿಯವ್ರೆ ಕಣ ಮಾತಾಡ್ತಾ ಇರೋದು. ಬುದ್ಧಿ ಬುದ್ಧಿ, ಶಾರದವ್ರು ಕರೆಯೋ? ಕರಿತೀನಿ ಬುದ್ಧಿ. ಶಾರದವ್ವಾ, ಶಾರದವ್ವಾ, ದೊಡ್ಡ ಬುದ್ಧಿಯವರ ಫ್ಯಾಕ್ಟ್ರಿಯಿಂದ ಫೋನ್ ಮಾಡವ್ರೆ. ಏನ್ ಮಾಮಯ್ಯ? ಸರಿ ಮಾಮಯ್ಯ. ಆಗ್ಲಿ ಮಾಮಯ್ಯ. ಹರದವ್ವ, ಏನ್ರವ ಅದು ಸುದ್ದಿ? ಇದ್ಯಾಕೆ ರಾಜಿ ನೀರಾಗಿ ಹರಿದಂಟು ಎತ್ತಿದ್ದೀರಿ? ಅದೇನ್ ಹೇಳ್ರವ್ವ? ಹೋಗ. ಏನ್ ಶಾರದ? ಏನಮ್ಮ? ಏನ್ ಶಾರದ? ಅಯ್ಯೋ ಶಾರದ, ಎಲ್ಲಮ್ಮ? ಅಯ್ಯೋ ಶಾರದ, ಏನೇ ಶಾರದ, ಏನಮ್ಮ? ಕೂತಿ ಬಂದು ಇಲ್ಲೇ ಅಮೆರಿಕಾದಿಂದ ಆಗ್ಲೇ ಹೊರಟ್ಬಿಟ್ಟಿದಾರಂತೆ, ನಾಡಿ ಬೊಂಬಾಯಿಗೆ ಬರ್ತಾರಂತೆ. ಅದನ್ನೇ ಮಾಮಯ್ಯ ಫೋನಲ್ಲಿ ಹೇಳಿದ್ದು. ಅಪ್ಪ, 3 ವರ್ಷದಿಂದ ನನ್ನ ಮಗನ ಎಷ್ಟೊತ್ತು ಕಂಡೇನೋ ಅಂತ ಹಂಬಿಸ್ತಾ ಇದೆ. ಏನೇ ಶಾರದ, 3 ವರ್ಷದಿಂದ ನನ್ನ ಮಗನ ಬಗ್ಗೆ ನೀನ್ ಏನ್ ಯೋಚನೆ ಮಾಡ್ತಿದ್ದೆ? ನನ್ಗೊತ್ತು ನನ್ಗೊತ್ತು, ಏನೇನೋ ಯೋಚನೆ ಮಾಡ್ತಿದ್ದಲ್ಲ ಶಾರದ. ನಾನು ನೀನು ನಿಮ್ಮ ಅಪ್ಪ ಅಮ್ಮ ಎಲ್ರೂ ಒಟ್ಟಿಗೆ ವಿಮಾನದಲ್ಲಿ ಬೊಂಬಾಯಿಗೆ ಹೋಗಿ ನಮ್ ಗೋಪಿನ ಕರ್ಕೊಂಡ್ ಬೇಡ. ಶಾರದವ್ವ, ನಾನು ಈ ಬಂದಾಗೆ. ನೀನ್ಯಾಕೋ ಸೀಟ್ ಬಡಕಣ್ರವ್ವ, ಸ್ಟ್ಯಾಂಡಿಂಗ್ ಅಲ್ಲೇ ಬರ್ತೀನಿ. ಅಲ್ಲಿ ಬರೀ ಎಲ್ಲ ತಿಟ್ಟಿಗೆ, ಸ್ಟ್ಯಾಂಡಿಂಗ್ ಇಲ್ಲ. ನೀನು ಬರುವಂತೆ ಸುಮ್ಮನೆ. ಹಂಗಾದ್ರೆ ಕೋಲ್ಕೂಗೋಸ್ಕಿ ಎದ್ದು ಮೇಲ್ಕೋಟೆ ಹಸಿರು ಪಂಚೆ ಉಟ್ಕೊಂಡು ರೇಸ್ಮೆ ಅಂಗಿ ತೊಟ್ಕೊಂಡು ಗಿರ್ಕಿ ಚಡಾ ಮಿಡಂಡು ಇಂತ ಮುಂಚೆನ ವಿಮಾನ ಸ್ಟೇಷನ್ ಸಾಯ್ತೀನಿ. ಮುಂಚೆನೆ ಯಾಕೋ? ನಾನು ಹೋಗ್ತಿದ್ರೆ ವಿಮಾನ attention please. Transvaal Airlines announces the arrival of flight number 102 from New York to Bombay via London, Paris, Rome and Beirut. I repeat, Transvaal Airlines announces the arrival of flight number 102 from New York to Bombay via London, Paris, Rome and Beirut. ನನ್ ಶಾರದೆ ಯಾವತ್ತ ಈ ಮನೆಗೆ ಸೊಸೆಯಾಗಿ ಬರ್ತಾಳೋ ಅಂತ ನಿಮಗಿಂತ ನಮಗ ಆಸೆ ಹೆಚ್ಚು ಲಕ್ಷ್ಮಮ್ಮ. ನನ್ನ ಮಗಳು ನಿಮ್ ಮನೆಗೆ ಹೊತ್ತಾಗಿ ಬರ್ಬೇಕಿ ಸೀತಮ್ಮ, ಮದ್ವೆ ಅಂತ ಒಂದ್ ಶಾಸ್ತ್ರ ಆಗ್ಬೇಕು ಅಷ್ಟೇ. ಗೋವಿಂದ, ನಮ್ಮಿಬ್ಬರು ಮನೆಯಲ್ಲಿ ಮದುವೆ ನಡೆಯುವ ಚಾನ್ಸ್ ನಿನಗಿರೋದು ಒಂದೇ ಸಲ, ನನಗಿರೋದು ಒಂದೇ ಸಲ. ಇನ್ನು ನಹಿಯನ್ನು ಹಾಗೆ ಮದುವೆ ಮಾಡಿಸ್ಬಿಡೋಣಂತೆ. ಅರಿಯ ನೋಡ್ದವ್ರು ಇನ್ನು ನಹಿ ಅನ್ನೋಷ್ಟು ವೈಭವವಾಗಿ ನನ್ನ ಮಗಳು ಮದುವೆ ಮಾಡೋದಕ್ಕೆ ನಾನೇ ನಿನ್ನ ಶ್ರೀಮಂತನೇನೆ. ತೆಗೆಯೋ, ಏನ್ ಮಾತಾಡ್ತಾ ಇದೆಯೋ ಅಲ್ವೋ? ನನ್ನ ನಿನ್ನ ಸ್ನೇಹ ಶ್ರೀಮಂತಿಕೆ ಮೇಲೆ ಇದೆಯನೆಯ? ನನ್ನ ನಿನ್ನ ಹೀಗ್ತನ ಶ್ರೀಮಂತಿಕೆ ನೋಡ ಆಗ್ತಾ ಇದೆಯನೆಯ? ಯಾರ ಮದುವೆನೋ? ನಮ್ಮ ಮಕ್ಕಳ ಮದುವೆ ಅಲ್ವೇನೋ? ಗೋಪಿ, ನಾಳೆ ಸಂಜೆ ನಿನಗೋಸ್ಕರ ನಮ್ಮ ಮನೆಯಲ್ಲಿ ಸಣ್ಣದಾಗಿ ಡಿನ್ನರ್ ಅರೇಂಜ್ ಮಾಡಿದ್ದೇವೆ. ನನ್ನ ಕೆಲವು ಫ್ರೆಂಡ್ಸ್ ಬರ್ತಾ ಇದ್ದಾರೆ, ನಾಳೆ 8 ಗಂಟೆಗೆ ಬಂದ್ಬಿಡ್ಬೇಕಪ್ಪ. ಐ ಟ್ರೈ ಟ್ರೈ ಏಮಂತ ಬರ್ತಾನೆ ಬರ್ತಾನೆ. ಏನಪ್ಪ? ಬರ್ತೀನಿ ಬರ್ತೀನಿ.
ಏನು ನಿನ್ನ ಮಗ ಫಾರಿನ್ ಹೋಗ್ ಬಂದ ಮೇಲೆ ಬಿಕಿ ಆಗ್ಬಿಟ್ನಲ್ಲೋ? ಏನಿಲ್ಲ, ಅಳಿಯ ಆಗೋನು ಮಾವನ ಹತ್ರ ಸ್ವಲ್ಪ ಬಿಗಿ. ಓಹೋ, ಅಳಿಯ ಮಾವನಿಗೆ ಬಿಗಿ? ಏನ್ ಕಾಲ ಬಂದೋಯ್ತ. ವಾಸಪ್ಪ, ನಾನ್ ಮ್ಯಾಸ್ಟ್ರೇಟ್ ಆಗಿದ್ದಾಗ ಟೈಮು ಅಂದ್ರೆ ಟೈಮ್ ಅಪ್ಪ. ಈಗ ನಿನ್ ಮಗ ಟೈಮ್ ಕೀಪ್ ಅಪ್ ಮಾಡ್ತಿದ್ದಾನಲ್ಲ ಹಾಗೆ. ಎಂಟು ಉಂದ ಒಂಬತ್ತಾಯ್ತು, ಇನ್ನೂ ಒಂದ್ ಪತ್ತೆ ಇಲ್ಲ. ತಗೊಳೆ, ಗಲಾಟಿ ಮಾಡ್ಬೇಡ. ಏನಮ್ಮ ಶಾರದಾ, ಮಗುನ್ ಎತ್ಕೊಳಕ್ ಅಷ್ಟೊಂದು ಆಸೆನೆ? ಮದ್ವೆ ಆಗ್ಲಿ. ತಾಳು ತಾಳು ದಿನ ಬಂತು, ಮದ್ವೆ ಆದ ಹಾಗೆ. ಏನ್ ಪಾರ್ವತಿ, ಎಲ್ಲಿ ಮಕ್ಕಳನ್ನೆಲ್ಲ ಮನೇಲಿ ಬಿಟ್ಬಿಟ್ಟು ಬಂದ್ಯಾ? ಪಾಪ, ಬೇಗ ಹೋಗ್ಬೇಕಿನೋ. ಗೋವಿಂದಯ್ಯ, ಗೋವಿಂದಯ್ಯ, ಬಂದೆ ಬಂದೆ. ವಾಸು, ಟೈಮು ಕರೆಕ್ಟ್ ಆಗಿ ಇದೆ. ಬಂದ್ಬಿಡ್ತಾನೆ, ಇನ್ನೇ ಬಂದ್ಬಿಡ್ತಾನೆ. ನಾವಾದ್ರೆ ಪರವಾಗಿಲ್ಲಯ್ಯ, ಒಳಗಡೆ ಹೆಂಗಸರು ಮಕ್ಕಳು ಹಸ್ಕೊಂಡಿದ್ದಾರೆ, ಹಿರಿಯರು ಕಾದಿದ್ದಾರೆ, ಇನ್ನೊಂದು ನಿಮ್ಮ ಹತ್ರ ಏನು ಪತ್ತೆನೇ ಇಲ್ಲ. ಪ್ರಮಾಣ ಆಗ್ಬೇಕು ಗೋವಿಂದ, ಮೂರ್ಖರು ಹೊಟ್ಟೆನೋ ಮಕ್ಕಳ ತಟ್ಟೆನೋ ಕಾಯಿಸೋದು ಸರಿಯಲ್ಲ. ಕೇಳಿಸ್ತೇನೋ? ಸರಿ, ಹಾಗಾದ್ರೆ ಎಲೆ ಹಾಕ್ಸ್ಬಿಡು, ನಾವೆಲ್ಲ ಊಟ ಮಾಡೋಣ. ಕೇಳಿದ್ರ ರಾಮಯ್ಯನವ್ರೆ, ಅಪ್ಪ ಇವನೇನೋ ಸಲೀಸಾಗಿ ಹೇಳ್ಬಿಡ್ತಾನೆ, ನಾಳೆ ಮಾವ ಆಗೋ ನಾನು, ನನ್ನ ಮರ್ಯಾದೆ ಅವನ ದೃಷ್ಟಿಲಿ ಏನಾಗ್ಬೇಕು. ಹತ್ತು ನಿಮಿಷ ಕಾಯೋಣ, ಸ್ವಲ್ಪ ಕಾಫಿ ಗೀತೆ ಏನಾದ್ರು ಮಾಡಿಸ್ಲಿ. ಊಟ ಹೊತ್ತಲ್ಲಿ ಕಾಫಿನೇ, ಊಟ ಹೊತ್ತಿನಲ್ಲಿ ಕಾಫಿನೇ. ಸೀತಮ್ಮ, ನಾನ ಸೀತಮ್ಮ, ಅಡಿಗೆ ಎಲ್ಲ ಆರೋಗ್ತಾ ಇದೆ, ಎಲ್ಲರೂ ಕಾಯ್ಕೊಂಡಿದ್ದಾರೆ, ನಿಮ್ಮ ಮಗ ಇನ್ನೂ ಬರ್ಲಿ ಇಲ್ವಲ್ಲ ರೀ? ಅಲ್ಲ ಲಕ್ಷ್ಮಮ್ಮ, ನನ್ನ ಮಗ ಈಗ ತಾನೇ ಫಾರಿನ್ ಇಂದ ಬಂದಾನೆ. ಅವ್ನು ಸಲಹಿಸ್ತಾರಲ್ಲ, ಎಲ್ಲ ದಾರಿಲಿ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಯಾರಾದ್ರೂ ಗರ್ಲ್ ಫ್ರೆಂಡು ಗಟ್ಟೆ ಹಿಡ್ಕೊಂಡಿರ್ತಾರೆ. ಬಿಡ್ತೂನು ನೋಡಿ, ನಮ್ಮ ಸಲುವಾಗಿ ಅಲ್ದೇ ಇದ್ರು ಇವಳ ಸಲುವಾಗಿ ಖಂಡಿತ ಬಂದೇ ಬರ್ತಾನೆ. ಬುದ್ಧಿ ಏನು ಮಲ್ಲ, ಚಿಕ್ಕ ಬುದ್ಧಿಯವರು ಫೋನ್ನಾಗ ಹೇಳಿದ್ರು ಅವ್ರನ್ನ ಊಟಕ್ಕೆ ಕಾಯ್ಬೇಡವಂತೆ, ಅವ್ರಿಗೆ ಬರಕ್ಕಿಲ್ಲಂತೆ. ಹೇಳಿ ಎಲ್ಲ ಊಟ ಮಾಡೋಣ. ವಿದ್ಯೆ ಕಲಿತಷ್ಟು ವಿನಯ ಹೆಚ್ಚಬೇಕು, ಮಾತಾಡ್ಬಿಡೋದಷ್ಟೇ ದೊಡ್ಡದಲ್ಲ, ನೋಡಿದ ಹಾಗೆ ನಡ್ಕೊಳ್ಳೋದು ದೊಡ್ಡತನ. ಏನೋ ಗೋಪಿ, ನಾನೆಲ್ಲರೂ ಎಷ್ಟೊತ್ತು ಕಾಯಿಸ್ಬಿಟ್ಟೆ, ನೀ ಬರ್ಲಿಲ್ಲ ಅಂತ ಶಾರದೆ ಊಟನೇ ಮಾಡ್ಲಿಲ್ಲ. ಬಂದಿರೋ ಎದುರಿಗೆ ನಾ ತಲೆ ತಗ್ಸೋ ಹಾಗಾಯ್ತು. ಅವಳ ಅಪ್ಪ ಅಮ್ಮ ಎಷ್ಟು ನೆಂದ್ಕೊಂಡ್ರು ಗೊತ್ತೇನೋ. ಏನ್ ಮಾಡೋದಮ್ಮ, ನಾನು ಫ್ರೆಂಡ್ಸ್ ಮಧ್ಯೆ ಸಿಗಾಕೊಂಡ್ಬಿಟ್ಟೆ, ಅವರು ನೀನ್ ಅಮೆರಿಕಾದಲ್ಲಿ ಹೇಗಿದ್ದೆ ಏನ್ ಮಾಡಿದೆ ಹೇಳು ಅಂತ ಏನ್ ಮಾಡಿದ್ರು ಬಿಡ್ಲೇ ಇಲ್ಲಮ್ಮ. ಸರಿ ಸರಿ, ಮದುವೆ ಯಾವಾಗ ಇಟ್ಕೊಳ್ಳೋಣ ಅಂತ ಗೋವಿಂದು ಕೇಳ್ತಾ ಇದ್ದಾನೆ, ಏನ್ ಹೇಳಿ ಹೇಳು. ನನ್ ಶಾರದೇನ ಆದಷ್ಟು ಬೇಗ ಈ ಮನೆ ತುಂಬಿಸ್ಕೋಬೇಕು ಅಂತ ನನಗೂ ಆತ್ರ ಕಣೋ. ಇನ್ನೂ ಬಂದ್ 15 ದಿನ ಆಗಿಲ್ಲ, ಮಾತೆತ್ತಿದ್ರೆ ಮದುವೆ ಮದುವೆ ಅಂತ ಯಾಕಮ್ಮ ಅವಸರ ಪಡ್ತೀರಿ ಅಂದ್ರೆ? ಅಮ್ಮ, ಶಾರದೆಗೆ ಇನ್ನೂ ನನ್ ಮೇಲೆ ಪ್ರೀತಿ ಇದೆ ಅಂತ ಗೊತ್ತಾದ್ಮೇಲೆ ತಾನೆ ಆ ಮಾತು. ಶಾರದೆ ನಿನ್ನನ್ನು ಎಷ್ಟು ಪ್ರೀತಿಸ್ತಾಳೆ ಪೂಜಿಸ್ತಾಳೆ ಅಂತ ನಿನಗೂ ಗೊತ್ತು ನಮಗೂ ಗೊತ್ತು. ಈ ಅನುಮಾನ ಈಗ ನೀ ತಲೆ ತುಂಬಿದವರು ನೋಡೋ, ಈ ಮದ್ವೆ 3 ವರ್ಷಕ್ಕೆ ಮೊದ್ಲೇ ಆಗ್ಬೇಕಂತು, ಇನ್ನೂ ನಿಧಾನ ಮಾಡಿ, ಎಲ್ಲ ಮನಸ್ಸು ನೋಯಿಸೋಕಾಗಲ್ಲ. ಅಮ್ಮ, ಮದ್ವೆ ನನ್ನ ಸ್ವಂತ ವಿಷಯ, ಯೋಚನೆ ಮಾಡೋದಕ್ಕೆ ಸ್ವಲ್ಪ ಅವಕಾಶ ಕೊಡಿ.
ನಮಸ್ಕಾರ ಮಿಸ್ಟರ್ ಗೋವಿಂದಯ್ಯ. ಅಪ್ಪ ಒಳಗಡೆ ಇದ್ದಾರೆ, ಹೋಗಿ. ಏನಯ್ಯ ವಾಸು, ನನ್ನನ್ನು ಯಾವಾಗ ಕಂಡ್ರು ವಿಶ್ವಾಸದಿಂದ ನಿನ್ ಮಗ ಮಾವ ಮಾವಯ್ಯ ಅಂತಿದ್ದವನು ಇವತ್ ಏಕದಮ್ ಮಿಸ್ಟರ್ ಗೋವಿಂದಯ್ಯ ಅಂದ್ಬಿಟ್ಮೇಲೆ. 3 ವರ್ಷ ಪರದೇಶದಲ್ಲೇ ಇದ್ ಬಂದವನು, ಪರಭಾಷೆಯೇ ಮಾತನಾಡ್ತಿದ್ದವನು, ಅಭ್ಯಾಸ ತಪ್ಪು ಹೋಗ್ಬಿಟ್ಟಿದೆ. ನೀನು ಅದಕ್ಕೆಲ್ಲ ಬೇಜಾರು ಪಡ್ಕೋಬೇಡಯ್ಯ. ಹೆಂಗಿತ್ತು, ನಾವು ಬೇಜಾರು ಮಾಡ್ಕೊಳಕಾಗುತ್ತೆ ಸೀತಮ್ಮ? ಅವನು ಬರೋದೇ ತಡ, ಫ್ಯಾಕ್ಟ್ರಿ ಕೆಲಸನೆಲ್ಲ ಅವನ ತಲೆಗೆ ಹಚ್ಚಿಬಿಟ್ಟಿದ್ದಾರೆ. ಏನ್ ಯೋಚನೆ ಮಾಡ್ತಿದ್ನೋ ಏನೋ. ಹೋಗ್ಲಿ, ಮದುವೆ ಮಾತಿಗೆ ಏನನ್ನಯ್ಯ ನಿನ್ನ ಮಗ ಗೋವಿಂದ? ಗೋಪಿ, ಯಾಕೋ ಏನೋ ಮದುವೆ ವಿಷಯದಲ್ಲಿ ನಿಮ್ಮ ಅಷ್ಟೊಂದು ಮನಸ್ಸು ಕೊಡ್ತಾ ಇಲ್ಲ. ಏನ್ ಸೂರ್ ಹೋಗಿದ್ದು, ಇನ್ನು 4 ದಿನ ತಡಿ. ಏನ್ ಮಾತು ಅಂತ ಆಡ್ತೀಯ? ನನಗೆ ತಿಳಿದವರೆಲ್ಲ ಗೋಪಿ ಬಂದಾಯ್ತು, ನಿನ್ ಮಗಳ ಮದುವೆ ಯಾವಾಗ ಯಾವಾಗ ಅಂತ 100 ಪ್ರಶ್ನೆ ಕೇಳ್ತಾರಲ್ಲ, ಅವ್ರಿಗೆಲ್ಲ ಏನ್ ಉತ್ತರ ಹೇಳಿ? ಹೀಗೆ ನಾಳೆ ನಾಳಿದ್ದು ಅಂತ ಹೇಳಿ ಹೇಳಿ ನಮಗೂ ರೋಸೋಗಿದೆ ಸೀತಮ್ಮ. ಅವನ ಹೂವನ್ನವರೆಗೂ ಸ್ವಲ್ಪ ತಡಿಯೋ. ತೆಗೆಯ, ಈ ಶ್ರೀಮಂತಿಗೆ ಬುದ್ಧಿನೇ ಇಷ್ಟು. ಫಾರಿನ್ ಹೋಗಕ್ ಮೊದ್ಲು ಶಾರದಾ ಶಾರದಾ ಅಂತ ಅವನಿಂದೇನೆ ಸುತ್ತಿದ್ದವನು. ವಾಪಸ್ ಬಂದ್ಮೇಲೆ ನಮ್ಮ ಮನೆ ಕಡೆ ಒಂದ್ಸತಿ ಆದ್ರೂ ನಿಂತು ನೋಡದ? ದಿನ ದಿನ ಒಪ್ಕೊಂಡಿದ್ದೊಂದು ಚಕ್ಕರ್ ಹಾಕಿದ್ದಾನೆ. ಇದರ ಅರ್ಥ ಏನು? ಈಗ ಯಾಕೆ ಹೀಗೆ ಮಾಡ್ತೀರ ನೀವು? ನನ್ನ ಮಗಳೇನು ಕುಂಟಿ ಅಲ್ಲ, ಕುರೂಪಿ ಅಲ್ಲ. ನಮ್ ಶಾರದಾ ಗೋಪಿನೇ ಮೆಚ್ಕೊಂಡಿದ್ದಾಳೆ, ಅವನ್ನೇ ಗಂಡ ಅಂತ ನಂಬ್ಕೊಂಡಿದ್ದಾಳೆ. ಈ ವಿಷಯನ ಇವತ್ತು ನಾಳೆ ಅಂತ ಎಳೆದು ನನ್ನ ನಿನ್ನ ಸ್ನೇಹ ಮುರಿದು ಹೋಗೋದು ಬೇಡ. ನಿನ್ನ ಮಗನ ಕೇಳಿಬಿಟ್ಟು ಉಂಟು ಅಥವಾ ಇಲ್ಲ ಯಾವುದಾದ್ರೂ ಒಂದು ಹೇಳ್ಬಿಡು. ಗೋಪಿ, ಶಾರದಾ ಫ್ಯಾಕ್ಟ್ರಿ ಯಾಕೆ ಬಂದೆ? ನಿಮ್ಮ ನೋಡ್ಬೇಕಾಗಿತ್ತು, ಬಂದೆ. ಫ್ಯಾಕ್ಟ್ರಿ ಅವರು ನಿನ್ ನೋಡಿದ್ರೆ ಏನ್ ತಿಳ್ಕೊತಾರೆ? ಫ್ಯಾಕ್ಟ್ರಿಗ್ ನಾನೇನ್ ಹೊಸಬಳಲ್ವಲ್ಲ. ಏನ್ ಸಮಾಚಾರ? ನಿಮ್ ಹತ್ರ ಮಾತಾಡ್ಬೇಕಾಗಿತ್ತು. ಏನು? ಬನ್ನಿ, ಹೋಗೋಣ. ಎಲ್ಲಿಗೆ ಹೇಳ್ತೀನಿ, ಬನ್ನಿ. ನಡೀರಿ. ನೀವು ಫಾರಿನ್ ಹೋಗಕ್ಕಿಂತ ಮುಂಚೆ ನಾವಿಬ್ರೇ ಇಲ್ಲಿ ಬಂದಿದ್ದು, ಪ್ರಪಂಚನೇ ಮರ್ತು ಸುತ್ತಾಡಿದ್ದು, ಓಡಾಡಿದ್ದು ಎಲ್ಲ ಜ್ಞಾಪಕ ಇದೆಯಲ್ಲ. ಗೋಪಿ, ಇವಳನ್ನ ಇಂಡೈರೆಕ್ಟ್ ಆಗಿ ಗೋಳಿ ಇಟ್ಕೊಂಡ್ರೆ ಇವಳೇನ್ ಮಾಡ್ತಾಳೆ ನೋಡೋಣ ಅಂತ ಪರೀಕ್ಷೆ ಮಾಡ್ತಿದ್ದೀರಲ್ಲ? ಮಾಡಿ ಮಾಡಿ. ಅವತ್ ನಾವ್ ಇಲ್ಲಿಗೆ ಬಂದಾಗ ನೀವು ಏ ಶಾರಿ, ನಿಮ್ ಪೇಟೆಂಟ್ ಹಾಡೊಂದಿದ್ಯಲ್ಲ ಪ್ರೇಮ ಪ್ರೇಮ ಅಂತ, ಅದನ್ ಮನೆಯಲ್ಲಿ ಸದಾ ಗುಣಕ್ತಿರ್ತೀಯಲ್ಲ, ಇಲ್ಲಿ ಈಗ ಅದನ್ನ ಗಟ್ಟಿಯಾಗಿ ಹೇಳು ಅಂತ ನೀವು ಬಲವಂತ ಮಾಡಿದ್ದು. ನಾನು ಅದನ್ನ ಅನುಭವಿಸಾಡಿದ್ದು. Thank you.
ಪ್ರೀತಿ ಮದುವೆ ಆಗಿದ್ದೀನಿ. ಶಾರದಾ ಪ್ಲೀಸ್ ನನ್ನ ಮರೆತು ಬಿಡು. ಶಾರದಾ ನಾನು ನೀನು ಇಬ್ಬರೇ ಎಷ್ಟೋ ಕಡೆ ಸುತ್ತಾಡಿದೀವಿ ಮಾತಾಡಿದೀವಿ. ಹೌದು, ಸುತ್ತಾಡ್ತಾಡ್ತಾ ಒಬ್ರಿಗೊಬ್ರು ಕೈ ಕೈ ಹಿಡ್ಕೊಂಡು ಓಡಾಡಿದೀವಿ. ಎಷ್ಟೋ ಸಲ ನೀವು ನನ್ನ ಕೆನ್ನೆ ಚೂಟಿ ಕೋಳಿಕೊಂಡಿದ್ದೀರಿ. ನನ್ನ ಮನಸ್ಸು ಬಂದಾಗ ಬಲವಂತವಾಗಿ ಅಪ್ಪಿಕೊಂಡು, ಏ ಶಾರಿ ನನ್ನ ಮೇಲೆ ನಿನಗೆ ಇಷ್ಟ ಇಲ್ವೇನೆ ಅಂತ ಕಿವಿ ಹಿಂಡಿ ರೇಕ್ಷಿದ್ದೀರಿ. ಆದ್ರೂ ನಾನು ಯಾವತ್ತೂ ನಿನ್ನ ಜೊತೆ ಮಿತಿಮೀರಿ ನಡ್ಕೊಂಡಿಲ್ಲ. ಆ ಫ್ರೆಂಡ್ಶಿಪ್ನೇ ದೊಡ್ಡದು ಮಾಡಿಕೊಂಡು ನೀನು ನಿನ್ನ ಲೈಫನ್ನ ಹಾಳು ಮಾಡ್ಕೋಬೇಡ ಪ್ಲೀಸ್. ನೋಡು ಶಾರದಾ, ನನ್ನ ಮರೆತು ಬಿಡು. ಯಾರನ್ನಾದ್ರೂ ಮದುವೆ ಮಾಡಿಕೊಂಡು ನೀನು ಹಾಯಾಗಿರು. ತುಂಬ ಥ್ಯಾಂಕ್ಸ್ ಗೋಪಿ. ಗೋಪಿ ನಿಮ್ಮ ಹೆಂಡತಿ ಹೆಸರೇನು? ಎಲಿಸಾ. ಅಲ್ಲ, ಮದುವೆ ಮಾಡ್ಕೊಂಡವರು ಹೆಂಡತಿನ ಇದ್ ಜೊತೆಲಿ ಕರ್ಕೊಂಡು ಬರ್ಲಿಲ್ಲ.
ಬೇಗ ಕರ್ಸ್ಕೊಂಬಿಡಿ ಗೋಪಿ. ಅಲ್ಲಿ ಹೋಗಿ ಶಾರದನ್ ಮರ್ತಾಗೆ, ಇಲ್ಲಿ ಬಂದು ಎಲಿಸನ್ ಮರ್ತ್ ಬಿಡ್ಬೇಡಿ. ಎಲಿಸಣ್ಣ, ಇಲ್ಲಿ ಕರ್ಸ್ಕೊಳ್ಳೋಕ್ ನನಗೆ ಧೈರ್ಯನೇ ಬರ್ತಾ ಇಲ್ಲ ಶಾರದ. ಅಪ್ಪ ಅಮ್ಮ ನಂಬದವಳಿಗೆ ಮೋಸ ಮಾಡೋ ಧೈರ್ಯ ಇದೆ. ಅದೇ ರೀತಿ ಮದುವೆ ಮಾಡ್ಕೊಂಡವಳನ್ನ ಮನೆ ಕರ್ಸ್ಕೊಳ್ಳೋ ಧೈರ್ಯ ಇಲ್ವೇ? ನಡೀರಿ ಹೋಗೋಣ. ತುಂಬಾ ಥ್ಯಾಂಕ್ಸ್ ಗೋಪಿ, ಬಾಯ್. ಏನಿ ಶಾರಿ, ಅವ್ರನ್ನ ಒಳಗ್ ಕರೀದೆ ಹಾಗೆ ಕಳಿಸ್ಬಿಡೋದೇನೆ? ಏನೋ ಅರ್ಜೆಂಟ್ ಕೆಲಸ ಇದೆ ಅಂತ ಹೊರಟೋದ್ರಮ್ಮ. ಶಾರದಾ, ಏನಾಯ್ತಮ್ಮ ನಿನ್ ರಾಯಭಾರ? ಏನೇ ಏನಂದ್ರು ಮದ್ವೆ ಮಾತ್ಕೆ ಒಪ್ಕೊಂಡ್ರು ತಾನೆ? ಅಲ್ಲಮ್ಮ, ಮದ್ವೆ ಯಾವಾಗ ಅಂತ ನಾನೇ ಹೇಗಮ್ಮ ಕೇಳಿ? ನೀನೇ ಕೇಳ್ತೀನಿ ಅಂತ ಒಪ್ಕೊಂಡೆ, ಈಗ ಜೊತೆಲ್ ಬೇರೆ ಹೋಗಿದ್ ಬಂದೆ. ಜೊತೆಲ್ ಮೊದ್ಲು ಹೋಗ್ತಿದ್ನಲ್ಲಪ್ಪ, ಹಾಗೆ ಈಗ್ಲೂ ಹೋದೆ, ಸುತ್ತಾಡ್ಕೊಂಬಂದೆ. ನೀನ್ ಅವನ್ ಜೊತೆ ಸುತ್ತಾ ಇರು, ಸುತ್ತಮುತ್ತಲೋರು ನಮ್ಮನ್ನ ಆಡ್ಕೊಂಡು ನಗ್ತಾ ಇರ್ಲಿ. ಇಲ್ ನೋಡಿ ಲಕ್ಷ್ಮಿ, ಇನ್ ನೋಡೋದು ಕೇಳೋದು ಯಾವುದು ಬಾಕಿ ಇಲ್ಲ. ಬಿರುಕ್ ಬಿಟ್ ದೋಣಿ ಯಾವತ್ತು ದಡ ಮುಟ್ಸೋಲ್ಲ. ಹಾಗೆ ನೋಡೋಣ ನೋಡೋಣ ಅಂತ ನುಡಿಯೋ ನಾಲಿಗೆ ಇದೆಯಲ್ಲ, ಅದ್ ಯಾವತ್ತು ಕೊಟ್ಟ ಮಾತನ್ನು ಉಳಿಸ್ಕೊಳಲ್ಲ. ಹೌದಪ್ಪ, ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಿಲ್ಲ. ಏನಂದ್ರೆ ಇದ್ದಕ್ಕಿದ್ದಾಗಿ ಡೆಲಿಕ್ ಬರೋಣ, ಅದೇನಂತ ನನಗೆ ಹೇಳಬಾರ್ದೆ. ಸೀತಾ, ನಿನ್ ಸೊಸೇನಾ? ಹೋಗ್ತಾ ಇದ್ದೀನಿ. ಅಯ್ಯೋ, ನಿಮ್ಗೇನು ಹುಚ್ಚಿಗೆ ಚಿಡಿತ? ನಮ್ ಶಾರದೆ ಯಾವ್ದ್ರಿ ಡೆಲ್ಲಿಗೆ ಹೋದ್ಲು? ನಾನು ನೀನು ಒಪ್ಪಿರೋ ಸೊಸೆ ಶಾರದೆ ಸುದ್ದಿ ಅಲ್ವೇ ನಾನು ಹೇಳ್ತಿರೋದು? ಪರದೇಶದಿಂದ ನಿನಗೊಬ್ಳು ಬಿಳಿ ಸೊಸೆ ಬಂದು ಡೆಲ್ಲಿ ಕೂತಿದ್ದಾಳೆ. ಬಿಳಿ ಸೊಸೆ? ಹಾ ಹಾ. ನೀವೇ ಇಲ್ಲಿ ಬಂದು ಕರ್ಕೊಂಡು ಹೋಗ್ತಿರೋ ಇಲ್ಲ ನಾನೇ ಅಲ್ಲಿ ನೇರವಾಗಿ ಬರಲು ಅಂತ ನನಗೆ ಟೆಲಿಫೋನ್ ಮಾಡಿ ಅಧಿಕಾರ ಚಲಾಯಿಸ್ತಾ ಇದ್ದಾರೆ. ಅಲ್ಲ ಅಂದ್ರೆ ಗೋಪಿ ನಮ್ ಶಾರದನಿಗೆ ನೀನೇ ನನ್ನ ಹೆಂಡತಿ ಅಂತ ಮಾತು ಕೊಟ್ಟು. ಇಲ್ಲಿ ಅವಳು ಮಾತು ಕೊಟ್ಟ ಅಲ್ಲ, ಅವಳು ನೋಡಿ ಸೋತು ಬಿಟ್ಟ. ನಮ್ಮ ಸುದ್ದಿನೂ ಕೊಡದೆ ಮದುವೆ ಮಾಡಿಕೊಂಡು ಇಲ್ಲಿ ಬಂದು ನಮ್ಮೆದುರಿಗೆ ಮಳ್ಳಿ ಹಾಗೆ ಆಟ ಆಡ್ತಿರೋದು ನೋಡಿದ್ಯಾ ನಿನ್ ಮಗ? ಈ ಸುದ್ದಿ ಶಾರದನಿಗೆ ಏನಾದ್ರು ಕೊಟ್ಟಾದ್ರೆ ಅವಳ ಗತಿ ಏನಂದ್ರೆ ಪ್ರಾಣವೇ ಬಿಟ್ಟು ಬಿಡ್ತಾರೆ. ನೋಡಿ ಏನಾದ್ರೂ ಮಾಡಿ ಆ ಬಿಳಿ ಹೆಂಡತಿನ ಅಲ್ಲಿನ ಹಾಗೆ ಸಾಗಾಕ್ಬಿಡಿ. ಸೀತಾ, ನಾನೇನು ಅವಳು ನಡುಮುಡಿ ಹಾಸು ಕರ್ಕೊಂಡು ಬರ್ತೀನೇನೆ? ನಿನಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಬಂದು ದಾರಿ ಹಿಡಿಯಮ್ಮ ಅಂತ ಹೇಳೋಕೇನೆ ಈ ಪೆಟ್ಟಿಗೆ ತುಂಬಾ ಹಣ ತಗೊಂಡು ಹೋಗ್ತಾ ಇದ್ದೀನಿ. ಪ್ರಾಯದ ಸೊಟ್ಟಿನಲ್ಲಿ ನಿನ್ನ ಮಗ ಅವಳು ಕೈ ಹಿಡಿದ ತಪ್ಪಿಗೆ ನಾನು ಅವಳು ಕಾಲು ಹಿಡಿದಾದ್ರೂ ವಾಪಸ್ ಕಳಿಸಿ ಬರ್ತೀನಿ. ಗೋಪಿ ಏನಾದ್ರೂ ಮುಂಬೈಯಿಂದ ನನಗಿಂತ ಮುಂಚೆ ಬಂದ್ರೆ ಈ ವಿಷಯ ನೀನು ಅವನು ಕೇಳಕ್ ಹೋಗ್ಬೇಡ. ನಾನು ಎಲ್ಲಿ ಅಂತ ಕೇಳಿದ್ರೆ ಅರ್ಜೆಂಟ್ ಕೆಲಸದ ಮೇಲೆ ಡೆಲ್ಲಿಗೆ ಹೋಗಿದ್ದಾರೆ ಅಂತ ಹೇಳು. ಶಾರದಾ, ನಾನು ಸ್ವಲ್ಪ ಅರ್ಜೆಂಟ್ ಆಗಿ ಡೆಲ್ಲಿಗೆ ಹೊರಡ್ಬರ್ತಾ ಇದ್ದೀನಮ್ಮ. ನಿನ್ನೆ ಬೆಳಿಗ್ಗೆ ನಿಮ್ ಮಗ ಬೊಂಬಾಯಿಗೆ ಹೊರಟ್ರು, ಇವತ್ ನೀವು ಡೆಲ್ಲಿಗೆ ಹೊರಡ್ತಿದ್ದೀರಾ. ದಿನ ಬೆಳಗಾದ್ರೆ ನೀವಿಬ್ರು ಹೀಗ ಊರು ಸುತ್ತಾ ಇರಿ, ಅತ್ತೆ ಮಾತ್ರ ಈ ಮನೆ ಕಾಂಪೌಂಡ್ ಅಲ್ಲೇ ಸುತ್ತಾ ಇರ್ಲಿ. ಏನಮ್ಮ ಮಾಡೋದು, ವ್ಯವಹಾರ ದೊಡ್ಡದಾದಷ್ಟು ಓಡಾಟ ಜಾಸ್ತಿ ಆಗುತ್ತೆ. ಗೊತ್ತಾಯ್ತು, ನಾ ಬರ್ತೀನಿ. ಮಾವಯ್ಯ, ಟ್ಯಾಬ್ಲೆಟ್ಸ್ ತಗೊಂಡ್ರಾ? ತಗೊಂಡಿದ್ದೀನಮ್ಮ, ತಗೊಂಡಿದ್ದೀನಿ. ನಿನ್ ಮಾವಯ್ಯ ಮೇಲೆ ನಿನಗೆ ಎಷ್ಟೊಂದು ಅಕ್ಕರೆ, ನಿನ್ನಂತ ಸೊಸೆನ್ ಪಡಿಕೆ ಎಷ್ಟೋ ಪುಣ್ಯ ಮಾಡಿರ್ಬೇಕು. ಶಾರದಾ, ನೀನೇ ನನ್ನ ಸೊಸೆ ಕಣೆ, ನೀನೇ ನನ್ನ ಸೊಸೆ. ಇದೇನತ್ತೆ ಇವತ್ತು ನನ್ ಸೊಸೆ ನನ್ ಸೊಸೆ ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದೀರಿ? ನಾನ್ ಈ ಮನೆಗೆ Thank you.
ನೀ ಯಾಕೆ ಬರಲಿಲ್ಲ? ಹಿ ಇಸ್ ಆನ್ ಬಿಸ್ನೆಸ್ ಟು. ಕೂತ್ಕೋಬಹುದಾ? ಕೂತ್ಕೋಪ್ಪ, ಕೂತ್ಕೋ ಪ್ಲೀಸ್. ಇದು ಕಪಿ ಯಾವಾಗ ಬರ್ತಾರೆ? ಹಿಲ್ ಬಿ ಬ್ಯಾಕ್ ಇನ್ ಎ ಡೇ ಆರ್ ಟು. ಎಕ್ಸ್ಕ್ಯೂಸ್ ಮಿ, ನಾನು ನಿಮ್ಮನ್ನ ಮಾವ ಅಂತ ಕರೀಲ? ಮಾವ, ಗೋಪಿ ಹೇಳ್ತಾ ಇದ್ರು ನನ್ನ ಪೇರೆಂಟ್ಸು ತುಂಬಾ ಒಳ್ಳೆಯರು, ವೆರಿ ನೈಸ್ ಅಂತ. ಮಾವ, ನಿಮ್ಮನ್ನೇ ನೋಡ್ತಾ ಇದ್ರೆ ನನಗೆ ವಿವೇಕಾನಂದ ಜ್ಞಾಪಕ ಬರುತ್ತೆ. Book a call to Bangalore, please. ಹೋದಾಗ್ಲಿಂದ ಏನೋ ಒಂಥರ ಇದ್ದೀರಲ್ಲ, ಏನು ಯೋಚನೆ ಮಾಡ್ತಿದ್ದೀರಿ? ನಂಗೆ ಹೇಳ್ಬಾರ್ದೆ. ಏನಿಲ್ಲಮ್ಮ, ಏನಿಲ್ಲ. ಏನು ಇಲ್ಲ, ಏನು ಇಲ್ಲ ಅಂತ ಒಳ್ಳೆ ಮಂಕ್ ಬಡ್ದ ಹೊರ ಕೂತಿದ್ದೀರಲ್ಲ. ನನ್ಗ್ಯಾಕೋ ಒಂಥರ ಹೆದರಿಕೆ ಆಗುತ್ತೆ ಕಣ ಶಾರದಾ. ಇದೇನತ್ತೆ, ಯಾವತ್ತೂ ಇಲ್ಲಿ ಒತ್ತಾಗಿ ಹೇಳ್ತಿದ್ದೀರಿ. ಹೇಳಿ ಹೇಳಿ, ದೇವಸ್ಥಾನಕ್ಕೆ ಹೊರಟರು. ಹಾ, ದೇವಸ್ಥಾನಕ್ಕೆ ಹೋಗೋಣ. ಹಲೋ. ಹಲೋ, ನಾನು ಮಾವಯ್ಯ ಶಾರದಾ. ಅತ್ತೆ ಇಲ್ಲೇ ಕೂತಿದ್ದಾರೆ, ಕರಿತೀನಿ, ಒಂದ್ ನಿಮಿಷ ಇರಿ. ಅತ್ತೆ. ಏನಂದ್ರೆ? ಏನು ನಿಮ್ಗೆ ಗುತ್ತಿಗೆ ನಟಿಗಿದೆಯಲ್ವಾ, ವಾಪಸ್ ಕರ್ತೀನಿ ಅಂತ ಹೇಳಿ ಅಲ್ವಾ ಕರ್ಕೊಂಬರ್ತೀನಿ ಅಂತ ಹೇಳ್ತೀರ? ನಿಮ್ಗೇನ್ ಮಾತ ಮಾಡ್ತವಳು ನೋಡಿ, ನೀವೇನಾದ್ರೂ ಅವ್ನ ಕರ್ಕೊಂಬಂದ್ರೆ ನಾನು ಸುಮ್ಮನಿರಲ್ಲ. ಮಾವಯ್ಯ, ಗೋಪಿ ಹೆಂಕಿ ಫಾರಿನಿಂದ ಡೆಲ್ಲಿಗೆ ಬಂದಿದ್ದಾಳೆ ನೋಡಿ, ನಾವು ಬದುಕಿರೋದು ಅವಳ ಮನೆಗೆ ತಿಳ್ಕೋಣ. ಗೋಪಿ ಮೊದಲೇ ನನ್ಗೆಲ್ಲ ವಿಷಯ ತಿಳಿಸಿದ್ದಾರೆ, ನನಗೇನ್ ಬೇಜಾರಿಲ್ಲ. ಮಾವಯ್ಯ, ಖಂಡಿತ ಕರ್ಕೊಂಡು ನಿಮ್ಮ ಮಾಡಿ. ಶಾರದಾ, ನಿನ್ನೇನು ಹುಚ್ಚಿಗೆ ಜಿಡಿದ್ದೇನೆ ನೋಡಿ, ನೀವು ಶಾರದನ್ ಮಾತು ಕೇಳ್ಬೇಡಿ, ಆ ಪರಂಗಿಯವನ್ನ ಈ ಮನೆಗೆ ಕರ್ಕೊಂಡು ಬರ್ಬೇಡಿ. ನೀವೇನ್ ಬೇಜಾರು ಮಾಡ್ಕೋಬೇಡಿ ಮಾವಯ್ಯ, ಅಕ್ಕ ನಾ ಸಮಾಧಾನ ಹೇಳ್ತೀನಿ, ನೀವು ಖಂಡಿತ ಕರ್ಕೊಂಡ್ ಬನ್ನಿ. ನನ್ ನಿಜವಾಗಿ ಬೇಜಾರಿಲ್ಲ ಮಾವಯ್ಯ. ನಾಳೆ ಮಧ್ಯಾಹ್ನ ಏರ್ಪೋರ್ಟ್ ಕಾರ್ ಕಳಿಸ್ತೀನಿ, ಕರ್ಕೊಂಡ್ಬನ್ನಿ ಮಾವಯ್ಯ. ಸರಿ ಮಾವಯ್ಯ. ಹಲೋ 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 ಅತ್ತೆ, ಬಾಗ್ಲಿಗ್ ಬಂದ್ ಸೊಚ್ಚೆನ ನೀವ್ ಒಳಗ್ ಸೇರ್ಸಲ್ಲ ಅಂದ್ರೆ ನಿಮ್ ಮಗ ಆ ಹುಡುಗಿನ ಕರ್ಕೊಂಡು ನಿಮ್ಮನ್ನ ಬಿಟ್ಟು ಬೇರೆ ಹೋಗ್ತಾರೆ. ಹೋಗ್ಲಿ ಕಣೆ, ಹೋಗ್ಲಿ. ಈ ಮನೆ ಎರಡಾಗತ್ತೆ, ಅದ್ ನಿಮ್ಗೆ ಇಷ್ಟವೇ ಇಷ್ಟವೇ ಹೇಳಿ ಅತ್ತೆ. ಹೆಣ್ಣು ಹೊನ್ನು ಮಣ್ಣು ಈ ಮೂರು ಋಣಾನು ಬಂದ ಅಂತ ನೀವೇ ಹೇಳಿದ್ರಿ. ಬರೋ ಹುಡುಗಿ ನನಗಿಂತ ಪುಣ್ಯ ಮಾಡಿ ಅಷ್ಟೇ. ಏನಮ್ಮ ಇನ್ನು ಹೀಗೆ ನಿಂತಿದ್ಯಾ?
ಹೊರಡಲ್ವೇನಮ್ಮ? ನೀನು ಬರೋಕ್ ಇಷ್ಟವಿಲ್ವೇನಮ್ಮ? ಸರಿ, ನಾನು ಹೊರಟು ಬರ್ತೀನಿ. ಶಾರದಾ, ಗಂಭೀರವಾಗಿ ಒಳಗಡೆ ಹೋಗು. ಅಪ್ಪ, ಗೋಪಿ ಮೆಚ್ಚಿ ಪ್ರೀತಿಸಿ ಮದುವೆ ಆದ ಹುಡುಗಿ ಸಾವಿರಾರು ಮೈಲಿ ದೂರದಿಂದ ಬರ್ತಿದ್ದಾಳೆ. ಗೋಪಿನೂ ಊರಲ್ಲಿಲ್ಲ. ಬರೋವಳಿಗೆ ಮನೆ ಜನ ಎಲ್ಲ ಹೊಸ್ತು. ಪ್ರೀತಿಯಿಂದ ಆ ಮನೆನೇ ನಂಬಿ ಬರೋಳ್ನ ಯಾರಪ್ಪ ಬರ್ಮಾಡ್ಕೋಬೇಕು? ನೀನೇ ಕಡೆ, ನೀನೆ ಹೋಗು. ಆ ಬಿಳಿ ಸೊಸೆ ಹೇಳು, ನಾನ್ ಈ ಮನೆಗೆ ಸೊಸೆಯಾಗಿ ಬರ್ಬೇಕಾಗಿತ್ತು, ನನ್ನ ಬದಲು ನೀನ್ ಬರ್ತಿದೀಯ, ಬಾಮ್ಮ ಬಾ ಅಂತ ಆರ್ತಿಯ ಕರಿ. ಸಾರಿ ವಾಸಪ್ಪ ಬಿಳಿ ಸೊಸೆ ಗ್ರ್ಯಾಂಡ್ ಆಗಿ ರೆಸೆಪ್ಷನ್ ಇರ್ತಾನೆ. ಸಂಗೀತ್ ಕಚೇರಿ ನೀನೇ ಮಾಡ್ಬಿಡು. ನಿಮ್ ಶಾರಿ ಮಿತಿಮೀರ್ ಮಾತಾಡ್ತಾಳೆ ಅಂತ ಬೇಜಾರು ಮಾಡ್ಕೋಬೇಡಿ. ಕಂಚಿನ ಪ್ರೇಮ ಹುಚ್ಚಿದ್ದಾಗೆ, ಆ ಹೊಳೆಯಲ್ಲಿ ಬಿದ್ದ ಹೆಣ್ಣನ್ನ ಪ್ರವಾಹ ಒಪ್ಪಿಕೊಂಡು ಹೋಗುತ್ತೋ ಇಲ್ಲ ಅಪ್ಪಿ ಬಿಟ್ಟು ಹೋಗುತ್ತೋ ಅದು ಬಿದ್ದೋಳ್ ಪುಣ್ಯನಪ್ಪ. ಮಗಳಾದರೇನು
ಹಾಡಿದ್ದು ವೆಲ್ಕಮ್ ಸಾಂಗ್ ಅಲ್ವಾ? ನೋಡಿದ ಮಾವ, ನಿಮ್ ಮಗ ಎಷ್ಟ್ ಜಾಣ್ರು. ಗಿರಿಕೆ ರೌಂಡ್ ಬಂದಿದ್ದು ಯಾಕೆ? ಓ ಅದ ಗಮ್ ಅಂತ ಐತಲ್ಲ ಈ ಗಿಡಕ್ಕೆ ತುಳಸಿ ಅಂತ ಹೆಸರು. ಹ, ಇದು ಮನೆಯಾಗಿದ್ರೆ ಯಾವ ಒಂಟರೋಗು ಬರಕಿಲ್ಲ, ಬಂದ್ರು ಇದ್ರ ಗಾಳಿ ತಗಲಿದ್ರೆ ಸಾಕು ಓಡುವಂಟು. ಈ ವಿಳದಲ್ಲೇ ಇಲ್ಲವ್ರ ಪಾನು ಪಾನು ಅದ್ರ ರಸದಾಗೆ ಈ ತುಳಸಿ ರಸ ಬೆರೆಸ್ ಕುಡಿದು ಬಿಟ್ರೆ ಯಾಕೆ ಹೇಳಿದಿ? ನೆಗಡಿ, ಕೆಮ್ಮು, ಶೀತ, ಉಷ್ಣ ಯಾವ್ದಿದ್ರು ಓಡುವಂಟ್ರವ. ದಿನ ಹೆಣ್ಮಕ್ಕಳು ಈ ಗಿಡಕ್ಕೆ ಸುತ್ತಾಕ್ತಿದ್ರೆ ಕೈ ಹಿಡಿದ ಗಂಡಿಂಗೆ ಎಂಥ ಗಂಡ ಅಂತ ಬಂದ್ರು ಓಡುವಂಟ. ನಾನು ಈ ಗಿಡಕ್ಕೆ ರಾಮ್ ಹಾಕ್ಲ? ಹಾಕಿ ಹಾಕಿ, ಚಪ್ಪಲಿ ಬಿಟ್ಬಿಡಿ ಚಪ್ಪಲಿ. ಕುಂಕುಮ ಮಾಡ್ಕೊಳ್ಳಿ ಕುಂಕುಮ. ಸುತ್ತಿ ಸುತ್ತಿ. ಓರೆ ಓರೆ, ಏನಮ್ಮಲ್ಲ ನಿಮ್ ಬಿಳಿ ಸೊಸೆ ನೋಡಿ ಏನ್ ಮಾಡ್ತಾವ್ರೆ? ಏನೋ ಮಾಡ್ತಿದ್ದಾಳೆ, ನಡೀರಿ ನೋಡಿ. ಸಂತೋಷ ಸಂತೋಷ. ದಿನ ಹಿಂಗೆ ಸುತ್ತಾ ಇರಿ, ಅವ ಅವ್ರ ಕೋಪ ಒಂಟೋಯ್ತದೆ.
ವಿವೇಚನ ಗುರುಸಿ ಇಲ್ಲ, ನನಗಷ್ಟೇ ಬರೋದು. ಚೆನ್ನಾಗಿಲ್ಲ ಶಾರದಾ ಮೂರ್ತಿದು ತುಂಬಾ ಚೆನ್ನಾಗಿತ್ತು. ಆಟೆ ಓಡಿಸಿದು ಚೆನ್ನಾಗಿಲ್ಲ. ನಾಲ್ಕು ಶಾರದ ಮನೆಗೆ ಹೋಗ್ತೀನಿ. ಶಾರದ ಮನೆಗೆ ಯಾಕೆ? ಶಾರದಾ ಇಸ್ ಸಚ್ ಎ ನೈಸ್ ಗರ್ಲ್. ಐ ಎಂಜಾಯ್ ಯುವರ್ ಕಂಪನಿ ವೆರಿ ಮಚ್. ನಾನು ಹೋಗಿ ಕರ್ಕೊಂಡ್ ಬರ್ತೀನಿ. ವೈ ಆರ್ ಯು ಗೋಯಿಂಗ್ ಟ್ರಾವೆಲ್ ಹರ್? ಟ್ರಾವೆಲ್? ವೈ? ಯು ಸೀ ಇಟ್ ಡಸಂಟ್ ಲುಕ್ ಡೀಸೆಂಟ್. ಬಂಗಾರ ಡಬ್ಬಿಲಿ ವಿಷ ತುಂಬಿಕೊಟ್ಬಿಟ್ಟೆ, ಅದನ್ನು ತಗೊಂಡವರು ಸತ್ತಿದಾರೋ ಬದುಕಿದಾರೋ ನೋಡ್ಕೊಂಡು ಹೋಗೋಣ ಅಂತ ಬಂದಿಯಪ್ಪ. ಕೂತ್ಕೋ ಕೂತ್ಕೋ. ಗೋವಿಂದು, ನೀನು ಲಕ್ಷ್ಮಣನು ನಮ್ಮನ್ನು ಕ್ಷಮಿಸ್ಬಿಡ್ಬೇಕು ಕಣಯ್ಯ. ವಾಸು, ನಿನ್ನೊಂದು ಮಾತು ಕೇಳಬೇಕು. ನಾನು ಡೆಲ್ಲಿಗೆ ಹೋಗ ಪರಂಗಿ ಹುಡುಗಿ ನೋಡಿದ್ಯಲ್ಲ, ಆಗ ನಿನಗೆ ನಮ್ ಶಾರದ ನೆನಪಾಗ್ಲಿಲ್ವೇನು? ನಾನು ಡೆಲ್ಲಿಗೆ ಹೋದ ಉದ್ದೇಶವೇ ಬೇರೆ, ಅದರಲ್ಲಿ ಅವಳ ಮಾತು ನಡತೆ ಇವೆಲ್ಲ ನನ್ನ ಬಾಯಿ ಕಟ್ಟಿಬಿಡ್ತು ಗೋವಿಂದು. ನನ್ನ ಮಗನ ಮೇಲೆ ನಾಸೆ ಬಿಟ್ಟು ವಾಪಸ್ ಹೋಗು ಅಂತ ಹೇಳಿ ಅವ್ರ ದೃಷ್ಟಿಲಿ ನಮ್ಮ ದೇಶ ನಮ್ಮ ಜನ ಇವ್ರ ಯೋಗ್ಯತೆನೇ ಇಷ್ಟು ಅಂತ ತೋರ್ಪಡಿಸ್ಕೊಳ್ಳೋದಕ್ಕೆ ನನ್ನ ಮನಸ್ಸು ಒಪ್ಪಲಿಲ್ಲ ಗೋವಿಂದು. ಅದಕ್ಕಿಂತ ಹೆಚ್ಚಾಗಿ ಮಗ ಮದುವೆ ಆದವಳನ್ನ ನನ್ನ ಮನೆಗೆ ಬರಬೇಡ ಅಂತ ಹೇಳಿ ವಯಸ್ಸಿಗೆ ಬಂದು ಮಗನ್ನ ಎದುರು ಹಾಕೊಳ್ಳೋದಕ್ಕೆ ನನಗೆ ಎಷ್ಟಾದ್ರೂ ವ್ಯಾಪಾರಸ್ಥ ಲೆಕ್ಕಾಚಾರ. ಸೊಸೆ ದೃಷ್ಟಿಲಿ ದೊಡ್ಡ ಮನುಷ್ಯನೂ ಆಗ್ಬೇಕು, ಮಗನ್ನೂ ಎದುರು ಹಾಕೋಬಾರ್ದು. ನಿನ್ನ ಮಾತ್ ನಂಬ್ಕೊಂಡು ನನಗತಿ ಏನು? ದೌಲತ್ಗೆ ಆಸೆ ಪಟ್ಟು ಅಂತ ಬಾಯ್ಬಿಟ್ಟ ಮುಖದ ನೋಡೋ ಮಣ್ಣ ಅಂತ ಕಂಡ್ ಕಂಡವರೆಲ್ಲ ಬಿದ್ದು ಬಿದ್ದು ನಗ್ತಾರಲ್ಲ, ನಾನ್ ಹೇಗ್ ತಲೆ ಎತ್ಕೊಂಡು ತಿರುಗಾಡ್ಲಿ? ಊರೆಲ್ಲ ಬಾಯಿಗೆ ಬಂದಾಗ ಆಡಿದ್ರೆ ನಮ್ ಹುಡುಗಿನ ಮದ್ವೆ ಮಾಡ್ಕೊಳಕ್ಕೆ ಯಾರು ಬರ್ತಾರೆ? ಯಾಕೆ ಬರೋಲ್ವೇ? ಇವನ ಮಗನ್ ನಿವಾಳಿಸಿ ಒಗ್ಯೋ ಅಂತವನು ಬರ್ತಾರೆ. ಗೋವಿಂದು ಗೋವಿಂದು, ನನ್ನ ನಂದು ಸಾಕಾಯ್ತೇನೋ? ತೃಪ್ತಿ ಆಯ್ತೇನೋ? ನಾನೀಗ ಯಾಕೆ ಬಂದಿದ್ದೀನಿ ಗೊತ್ತೇನೋ? ಶಾರದೆಗೆ ಒಂದು ಒಳ್ಳೆ ವರ ನೋಡು. ಶಾರದೆ ನನಗೂ ಮಗಳ ಸಮಾನ. ನಾನು 100,000 ರೂಪಾಯಿ ಖರ್ಚು ಮಾಡ್ತೀನಿ ಕಣು, ಬೇಗ ಮದುವೆ ಮಾಡಿಬಿಡೋಣ. ಅಲ್ಲೋ, ನಾನು ಮಗಳನ್ನ ಸೊಸೆ ಮಾಡ್ಕೋತೀನಿ ಅಂತ ಭಾಷೆ ಕೊಟ್ಟು ಕುತ್ತಿಗೆ ಕುಯ್ದು ಸಾಲದು ಅಂತ ಈಗ 100,000 ರೂಪಾಯಿನ ಆಸೆ ತೋರಿಸಿ ಹೆತ್ತವ್ರ ಮಾನ ಕಳಿಬೇಕು ಅಂತ ಮಾಡಿದ್ದೀಯೇನು? ವಾಸು, ನನ್ನ ಮಗಳ ಮದುವೆನ ನನ್ನ ಯೋಗ್ಯತೆಗೆ ತಕ್ಕ ಹಾಗೆ ಮಾಡ್ತೇನೆ. ಅದಕ್ಕೆ ನಿನ್ನ ಭಿಕ್ಷೆ ಕೈ ಚಾಚಬೇಕಾಗಿಲ್ಲ. ಇದೇ ಕೊನೆ. ಸ್ನೇಹ ಬೇಕು ಅಂದೆ ಇಟ್ಕೋ, ಆದ್ರೆ ನನ್ನ ಮಗಳ ಮದುವೆ ವಿಷಯದಲ್ಲಿ ಮಾತ್ರ ತಲೆ ಹಾಕ್ಬೇಡ. ಲಕ್ಷ್ಮಿ, ವಾಸು ಕಾಫಿ ತಂದ್ಕೊಡು. ನಿನಗೂ ಇಂಥ ಮಗ ಹುಟ್ಟಿ ಈ ತರಹ ಕೆಲಸ ಮಾಡಿದ್ದಿದ್ರೆ ನೀನೇನ್ ಮಾಡ್ತಿದ್ಯೋ? ನನ್ನ ಪುಣ್ಯಕ್ಕೆ ನಿನ್ನ ಮಗನಂತ ಅವನು ಹುಟ್ಟಲಿಲ್ಲ ಕಣು. ನನಗೆ ಹುಟ್ಟಿರೋಳು ಮಗಳು, ಅದು ಎಂಥ ಮಗಳು? ಆ ಬಿಡೋ ಬಿಡೋ ಬಿಡೋ. ನನಗೆ ಬೇಜಾರು. ಬೇಜಾರು ಯಾಕಮ್ಮ? ಸಿ ಬೇಸ್ ಪಿಯಾನು ಮೇನ್ ಇಟ್ ಲೇ. ಸೀತಾ ಸೀತಾ, ನಿಮ್ ಸೊಸೆಗೆ ಇವಳಿಗೆ ಬೇಜಾರಂತೆ, ಏನಾದ್ರು ಸಣ್ಣ ಪುಟ್ಟ ಮನೆ ಕೆಲಸ ಹೇಳ್ಕೊಡೆ. ಹೇಳಿಕೊಡಿ ಅಪ್ಪಿ, ನನಗೆ ತುಂಬಾ ಬೇಜಾರು. ನನಗೂ ಬೇಜಾರಾಗಿದೆ.
ನಿಮ್ಗೂ ಬೇಜಾರು ನಮಗೂ ಬೇಜಾರು. ನಿಮ್ ಮನೇಲೆ ಬೇಜಾರು. ಮಾಲ ನಂಗೆ ತುಂಬಾ ಬೇಜಾರು. ಈಗೊಂದ್ ಕೆಲಸ ಮಾಡಿ, ಅವ್ವ ಅವ್ರ ಹಿಂದೆ ನೇಟ್ ಅಡಿಗೆ ಮನೆಗೆ ಹೊಂಟೋಗಿ, ಹಪ್ಪಳ ಸುಡೋದು, ದೋಸೆ ತುರ್ಬೋದು, ಚಟ್ನಿ ಅರಿಯೋದು ಎಲ್ಲ ಕಲ್ತ್ಕೊಂಡ್ಬಿಡಿ. ಬೇಜಾರು ಅಂಟೋಯ್ತದೆ. ಅತೆಗೆ ನಾನು ಇಷ್ಟ ಇಲ್ಲ. ಶಾರದಾ ಮನೆಗೆ ಹೋಗೋಣ. ಎಲಿಸಾ? ಶಾರದಾ, ನಾನು ಈ ಮನೇಲೆ ಒಬ್ಬಳೆ, ತುಂಬಾ ಬೇಜಾರು. ವೈ ಎಲಿಸಾ, ನಿಮ್ಮ ಅತ್ತೆ ಇದ್ದಾರೆ, ಮಾವ ಇದ್ದಾರೆ, ಗೋಪಿ ಇರ್ತಾರೆ. ಓ ಗೋಪಿ ಆಲ್ವೇಸ್ ಬಿಸ್ನೆಸ್. ಅದೇ ಮಾವ ಶಾರದಾ, ನಿನ್ನಿಂದ ಯಾಕಮ್ಮ ಬರ್ಲಿಲ್ಲ? ನೀ ಬರ್ದ್ರೆ ನನಗೆ ಬೇಜಾರಾಗುತ್ತೆ. ನೋಡು, ನೀನ್ ಇವತ್ತು ಇಲ್ಲೇ ಊಟ ಮಾಡ್ಬೇಕು. ನಿನಗೆ ಇಷ್ಟವಾದ ಹೋಳಿ ಕಾಲ್ ಸಾರ್ ಮಾಡ್ತೇನೆ. ಶಾರದಾ, ಯು ಸಿ ಶಿ ಸ್ಮೈಲ್ಸ್ ಅಟ್ ಯು ಬಟ್ ನೀನು ಅತ್ತೆ ಹಾಗೇನೆ. ಮೊದ್ಲು ನೀನು ಬೇಗ ಒಂದು ಬೇಬಿನ್ ಕೊಟ್ಬಿಡು, ಆಮೇಲೆ ನಿನ್ನೇ ಎತ್ಕೊಂಡು ಕುಣಿದಾಡ್ತಾರೆ. ಬೇಬಿ? ಹಾ ಇರ್ಲೇ. ಬೇಡ ಬೇಡ ಬೇಡ. ಎಲಿಸಾ, ನಿಂಗ ಅತ್ತೆ ಪ್ರೀತಿ ಬೇಡ? ಬೇಕು. ಹಾಗಾದ್ರೆ ಬೇಗ ಒಂದ್ ಬೇಬಿನ್ ಕೊಡು. ಶಾರದಾ, ನನಗೆ ಒಂದು ಕನ್ನಡ ಹಾಡು ಹೇಳಿ ಕೊಡು. ಕನ್ನಡ ಹಾಡು? ಓಕೆ. ರಂಗೇನ ಹಳ್ಳಿಯಾಗೆ, ರಂಗೇನ ಹಳ್ಳಿಯಾಗೆ, ಹಳ್ಳಿ ಅಲ್ಲಮ್ಮ, ಹಳ್ಳಿ ಹಳ್ಳಿ. ರಂಗೇನ ಹಳ್ಳಿಯಾಗೆ, ರಂಗೇನ ಹಳ್ಳಿಯಾಗೆ, ಹಾ ರಂಗೇನ ಹಳ್ಳಿಯಾಗೆ, ಬಂಗಾರ ತಪ್ಪ ತಪ್ಪ ರಂಗಾದ ರಂಗೆ ಗಂಗ ಮೇರೆ. ಹಂಗೆ ಬಂಗಾರಿ ರಂಗಿ ಮೈ ಅರಳಿತ್ತು, ಹಂಗೆ ಬಂಗಾರಿ ಹಂಗೆ
ಭಾಷೆ ಕೊಟ್ಟು ನಂಬಿರುವ ಹೃದಯಕ್ಕೆ ಸಿಡಿಮದ್ದಿಡುವುದು ಧರ್ಮ ಅಲ್ಲ, ಧರ್ಮ ಅಲ್ಲ. ಸತ್ಯವಾದ ಮತ್ತು ಮಾವಯ್ಯ, ಎಲಿಸ ಗೋಪಿನೇ ನಂಬಂದಿದ್ದಾಳೆ, ಅವಳ ಹೃದಯಕ್ಕೆ ಸಿಡಿಮದ್ದಿಡೋದು ಧರ್ಮ ಅಲ್ಲ ಮಾವಯ್ಯ. ಶಾರದಾ, ನಾನ್ ಹೇಳಿದ್ದು ನಿನ್ ಬಗ್ಗೆ ಕಣಮ್ಮ, ಎಲಿಸಾಳಗಲ್ಲ. ಮಾವಯ್ಯ, ಎಲಿಸಾನು ಹೆಣ್ಣು, ನಾನು ಹೆಣ್ಣು. ಹಾಕಿಸ್ತೀರಿ? ಕ್ಷಮಿಸಿ, ನಮ್ಮ ಹತ್ರ ಗಾಡಿ ಗಿಡಿ ಯಾವುದೂ ಇಲ್ಲ. ಬಿಡಿ, ನನ್ ಮುಖ ನೋಡಿದ್ರು ಇನ್ನೆಲ್ಲ ನಿಮ್ಗೆ ಬಂದ ಹಾಗೇನೆ ಅಂತ ವಿಷಯಕ್ಕೆ ಬಂದೆ. ಆ ನಾವ್ಕಾರ್ ವಾಸಪ್ಪನವ್ರ ಮಗ ನಿಮ್ ಮಗಳು ಬಹಳ ದೊಡ್ಡ ಅನ್ಯಾಯ ಮಾಡ್ಬಿಟ್ಟಂತಲ್ಲ, ಕೇಳಿ ಬಹಳ ಬೇಜಾರಾಯ್ತು. ಏನಾಯ್ತು ಬಿಡಿ? ಮದುವೆ ಆಯ್ತೆ. ಎಲ್ ಬಂತು ಸ್ವಾಮಿ? ವರನ್ ಹುಡುಕ್ತಾ ಇದ್ದೀನಿ. ವರ ಹುಡುಕಕ್ ಯಾಕೆ ಹೋಗ್ತೀರಿ? ನಾ ಬಂದಿದ್ದೀನಲ್ಲ. ಏನು ನೀವು ನನ್ನ ಮಗಳನ್ನ? ಮಾಡ್ರಗ ಮಾಡ್ರಗ, ನನಗೊಬ್ಬ ಮಗ ಇದ್ದಾನೆ, ಕನ್ಯಾ ಹುಡುಕ್ತಾ ಇದ್ದೀನಿ. ಡಬಲ್ ಗ್ರಾಜುಯೇಟ್, ತುಂಬಾ ಬುದ್ಧಿವಂತ. ನನ್ನ ಮಗ ನನ್ನ ಹಾಗೆ ವಯಸ್ಸಲ್ಲಿ ನಾನು ಹಾಗೆ ಇದ್ದಕ್ಕಂತೆ. ಆ ಮಾತು ಬಿಡಿ. ಪಾಂಡ್ರಂಗರಾಯ್ರೆ, ಹೆಣ್ಣು ಎಂಥ ವಂಶದಲ್ಲೇ ಹುಟ್ಟಿರ್ಲಿ, ಅವಳಲ್ಲಿ ಬಂಗಾರದಂಥ ಗುಣಗಳೇ ಇರ್ಲಿ, ಜನ ಅದಕ್ ಗಮನ ಕೊಡೋದಿಲ್ಲ ಸ್ವಾಮಿ. ಮೊದಲು ಅವಳ ಬಗ್ಗೆ ಏನ್ ಪ್ರಚಾರ ಇದೆ ಅಂತ ಕೆದಕಿ ಕೆದಕಿ ನೋಡ್ತಾರೆ. ಅವ್ರು ಸಾಮಾನ್ಯ ಜನ ಬಿಡಿ, ನಾನು ಹಾಗಲ್ಲ, ಬಹಳ ಸೋಷಿಯಲ್. ನನ್ನ ಮಗನು ನನ್ನ ಹಾಗೆ. ನೀವೊಂದು ಮಾತು ಹೂಂದ್ರೆ ಕರ್ಕೊಂಡು ಬರ್ತೀನಿ ನೋಡಿ. ಬಹಳ ಸಂತೋಷ. ಯಾವಾಗ ಕರ್ಕೊಂಡು ಬರ್ತೀರಿ? ಕರ್ಕೊಂಡು ಬರ್ತೀನಿ, ಕರ್ಕೊಂಡು ಬರ್ತೀನಿ. ಆದ್ರೆ ಒಂದು ಕಂಡೀಷನ್. ಏನದು? ಅವನು ಫಾರಿನ್ ಹೋಗ್ಬೇಕು ಅಂತಿದ್ದಾನೆ. ಹೋಗ್ಲಿ, ನನಗೂ ಕಳಿಸ್ಬೇಕು ಅಂತ ತುಂಬಾ ಆಸೆ ಇದೆ. ಬಹಳ ಸಂತೋಷ. ಹೇಗೂ ನೀವು ಮುಂದೆ ಮಾವನ ಆಗೋರು. ಒಂದಾಯ್ತು, 5,000 ಪಾಂಡುರಂಗ ಫಾರಿನ್ ಒಂದು 50. 50? ಕ್ಷಮಿಸಿ, ಅಷ್ಟೊಂದು ದುಡ್ಡು ಎಲ್ಲಿಂದ ತರ್ಲಿ ನಾನು? ನೀವ್ಯಾಕ್ ತರಕ್ ಹೋಗ್ತೀರಿ ಅಂದ್ರೆ? ಹಾಗೂ ವಾಸಪ್ಪನವರು ನಿಮ್ ಮಗಳ ಮದುವೆಗೆ 1,00,000 ಕೊಡ್ತೀನಿ ಹೇಳಿದ್ದಾರೆ, ನನಗೆಲ್ಲ ಗೊತ್ತು. ಹಾಗೆ ತಗೊಳ್ಳಿ, ಅರ್ಧ ಈ ಕಡೆ ತಳ್ಳಿ, ಇನ್ನ ಅರ್ಧದಲ್ಲಿ ವರೋಪಚಾರ ಮದುವೆ ಮುಗಿಸ್ಬಿಡಿ. ಕಾಲಾಡಿ ಖರ್ಚಿದ್ರೆ ಮದುವೆ ಆಗುತ್ತಲ್ಲ. ಹೇಳ್ರಿ ಮೇಲೆ. ಓಯ್ಯ, ಎದ್ದೇಳ್ರಿ ಮೇಲೆ. ಪಾಂಡುರಂಗ ರೀ, ನಮ್ ಮಗಳಿಗೆ ಮದುವೆ ಆಗದೆ ಇದ್ರೂ ಚಿಂತೆ ಇಲ್ಲ ರೀ, ನಿಮ್ಮಂಥವ್ರ ಮನೆ ಸೊಸೆ ಆಗೋದಕ್ ಬಿಡೋದಿಲ್ರಿ ಅವಳನ್ನ. ಯಾಕ್ರಿ ಕೊಡೋದಿಲ್ಲ? ನಮ್ಗೇನ್ರಿ ಯೋಗ್ಯತೆ ಕಡಿಮೆ ಆಗಿರೋದು? ಹೋಗ್ರಿ ಆಚೆ, ಹೊಟ್ಟ ಹೋಗ್ರಿ ಆಚೆ. ಹೋಗ್ತೀನಿ, ಒಳ್ಳೆ ಐಡಿಯಾ ಕೊಟ್ಟೆ, ಬದುಕಕ್ ಗೊತ್ತಿಲ್ಲ. ನಿಂತ್ಕೊಳ್ರಿ. 2,500 ಕೊಡ್ರಿ. ಯಾವ್ದ್ರಿ 2,500? ಆಟೋ ರಿಕ್ಷಾ. ಚಿಲ್ರೆ ಇಲ್ಲ, ನಾಳೆ ತಂದು ಕೊಡ್ತೀನಿ.
ಚಿಲ್ಲರೆ ಕೊಡ್ತೀನಿ ಕೊಡ್ರಿ. 100 ರೂಪಾಯಿ ನೋಟ್ಗೆ ನಿಮ್ಮ ಹತ್ರ ಚಿಲ್ಲರೆ ಇದೆಯಾ? ಬಿಡ್ರಿ, ಬನ್ನಿನಲ್ಲಿದ್ದೀರಿ, ಕೊಡ್ರಿ. ಇಲ್ಲಿ ₹97 ನಾಳೆ ಬೆಳಿಗ್ಗೆ ನೀವೇ ಬಂದು ತಗೊಂಡು ಹೋಗಿ. ಯಪ್ಪ ಯಪ್ಪ, ಇದೇನ್ ಕಾರೋ ಬಸ್ಸು ರಪ್ಪದಿಂದ ಈಚೆಗೆ ಕುರಿಂಡು ಅಂತ ಬಂದ್ಬಿಟ್ರಲ್ಲಪ್ಪ. ಕಾರ್ನ ಕಂಡಿ ಒಗ್ಗಟ್ಟು ಸಂಸಾರದಾಗ ಹೆಂಗಸರಿಗೆ ಇದ್ ಬಿಟ್ರೆ ಜಗಳ ಜೂಟಿ ಪಾಪ ಮುಂಚು ಎಲ್ಲ. ನಂಗೇನ್ ಗೊತ್ತು, ಹೇಳ್ಬಿಟ್ಟೈತಾರ? ಅಯ್ಯೋ ಏನ್ರಮ್ಮ, ನಾವೆಲ್ಲ ಅಷ್ಟೂರದಿಂದ ಬಿಳಿ ಹೆಂಡತಿ ನೋಡ್ಬೇಕು ಅಂತ ಬಂದ್ರೆ ಹೀಗಾಗೋಯ್ತಲ್ಲ. ಹಂಗಾರೆ ನೀವೆಲ್ಲ ನಮ್ಮ ಅವ್ವ ಅವ್ರ ಬಿಳಿ ಸೇಸ ನೋಡಕ್ ಬಂದಿದ್ದೀರ ಅನ್ನಿ, ನೋಡ್ಲೇಬೇಕಾ? ಹಂಗಾರ ಒಂದ್ ಕೆಲಸ ಮಾಡಿ, ಒಂದು 2 3 4 5 6 7 8 9 10 ನೀವೆಲ್ಲ ತಲಾಗೊಂದು 1 ರೂಪಾಯಿ ಕೊಟ್ಬಿಡಿ, ಬಿಳಿ ಸೊಸೆನ್ ಕರ್ಕೊಂಡ್ ಬರ್ತೀನಿ, ನೋಡ್ಕೊಂಡು ಅಂಟೋತೀರಿ. ಇವನ್ನ ನಾನು ಬಿಗಿನಿಂಗ್ ಇಂದ ಸಿಂಗು ಬಹಳ ಹೆಡ್ ಲಾಂಗ್. ಅಯ್ಯೋ ಕರೀರಿ ಅಂತ ಹೇಳ್ರಿ ಕಮಲಮ್ಮವ್ರೆ, ಕಣ್ಣಲ್ಲಿ ನೋಡ್ಕೊಂಡೆ ಹೋಗೋಣ. ಬಿಳಿ ಸೊಸೆ ಮನೇಲಿ ಹೇಗಿದ್ದಾಳೆ? ಒಂದ್ರ ಆ ಕತೆ ಯಾಕೆ ಹೇಳ್ತೀರಿ? ಹೊತ್ತು ತೋತಿ ಎದ್ದು ಬಿಡ್ತಾರೆ, ನಾಷ್ಟ ಮಾಡ್ಬಿಡ್ತಾರೆ, ಮಧ್ಯಾಹ್ನ ಆಯ್ತು ಅಂದ್ರೆ ಉಂಡು ಬಿಡ್ತಾರೆ, ಆಮೇಲೆ ರಾತ್ರಿ ಆಯ್ತು ಅಂದ್ರೆ ಉಂಡು ಬಿಟ್ಟು ಬೆಚ್ಚಗೊದ್ದು ಮನೆ ಕೇತಾರೆ. ತೆಗ್ ತೆಗಿರವ ಎಲ್ರಂಗೆ ಅವರು ಅವ್ರೆ ಕರಿತೀನಿ ತಾಳಿ. ಆ ಯವನ ಹತ್ರ ಹೊಸಿ ಹುಷಾರಾಗಿ ಮಾತಾಡಿ, ಬೆಂಕಿ ಬೆಂಕಿ ಚೂರು. ಎಲಿಸವ ಎಲಿಸವ, ನಮ್ ದೊಡ್ಡವ ಅವ್ರ ಫ್ರೆಂಡು ಆ ಕಿತಾಪತಿ ಕಮಲವ್ವ ಒಂದ್ ಹಿಂಡಿನೇ ಕರ್ಕೊಂಡ್ ಬಂದ್ಬಿಟ್ಟವಳೆ ನಿಮ್ಮನ್ ನೋಡಕ್ಕೆ. ಕಿತಾಪತಿ ಅಂದ್ರೆ ಏನು ಮನ ಅಂದ್ರೆ ಮನೆ ಮನೆ ಸುತ್ತೋದು, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಹೇಳೋದು, ಅದಕ್ಕೆ ನಾವು ಕಿತಾಪತಿ ಅಂತೀವಿ. ಈಗ ಒಂದ್ ತಮಾಷೆ ಮಾಡವ, ನೀವು ಪಾಪ ಬಂದು ನಂಗೆ ಬಂದು ಬಿಗ್ಗಿಯಾಗಿ ಎಲ್ರಿಗೂ ಒಂದ್ ರೋಪ್ ಹಾಕ್ಬಿಡಿ, ತಮಾಷೆಗೆ ಒಂದ್ ನಾಟಕ ಮಾಡವ ಕಣವ. ನೀವು ಜಬರ್ದಸ್ತ್ ಆಗಿ ಬಂದು ಒಂದ್ ಗರ್ದಿನಿ ಹಾಕ್ಬಿಡಿ, ಆಮೇಲೆ ನೋಡಿ ಅವ್ರ ಮಗವ ಬನ್ನಿ ಬನ್ನಿ ಸದ್ದು ಸದ್ದು ಬೆಂಕಿ ಚೂರು ಬತ್ತಾಯ್ತೆ ಬತ್ತಾಯ್ತೆ. ಕಮಲಮ್ಮ ರಾಜಮ್ಮ ಬೆಸ್ಟ್ ಮಿಸ್ಟ್ರೆಸ್ ನೀನ್ ವಾಸಂತಿ, ಲಾಂಗ್ ಲಾಂಗ್ ಲೀವ್ ನೀನ್ ಪುಟ್ಟಮ್ಮ. ಪುಟ್ಟಣ್ಣ? ನೋ ನೋ ಪುಟ್ಟಮ್ಮ. ವಿಮೆನ್ ಲೀಲಾ ವೆರಿ ಗುಡ್. ಪ್ರೇಮ ಕಾತ್ಯ ಸರಸ್ವತಿ, ಯು ಆರ್ ವೆರಿ ಹ್ಯಾರ್ಸಮ್, ಯುವರ್ ಹೇರ್ಸ್ ಗೋಲ್ಡ್ ಆ ಗೋಲ್ಡ್. ಸಾರಿ ಸಾರಿ, ಎಲ್ಲರಿಗೂ ನಮಸ್ಕಾರ. ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ. ನೋಡ್ದ ಪುಟ್ಟಮ್ಮ, ಎಲ್ಲ ಈ ಮಲ್ಲನ ಕಿತಾಪತಿ, ಈಕಿನ ಬೆಂಕಿ ಚೂರು ಅಂತಂದ ಬೆಣ್ಣೆ ಅಂತ ಮನ್ಸು. ನೀವೆಲ್ಲ ನಮ್ಮ ಸಿಸ್ಟರ್ಸ್ ಅಲ್ಲ? ನೀವೆಲ್ಲ ಯಾಕೆ ಬಂದ್ರಿ? ಕನ್ನಡ ಮಾತಾಡಿ ನನಗೆ ಗೊತ್ತಾಗುತ್ತೆ. ಗೀತ್ಪತಿ ಕಮಲಮ್ಮ, ಆಯ್ತು ನಿನ್ ಇಂಗ್ಲಿಷ್ ಮಂಗಳಾರತಿ. ಅಲ್ಲಮ್ಮ, ನೀನ್ ದೇಶ ಬಿಟ್ಟು ದೇಶಕ್ಕೆ ಬಂದೆ, ಅತ್ತೆ ಮಾವ ಗಂಡ ಮನೆ ಎಲ್ಲ ಸಾಗಿ. ಓ, ನಾನು ತುಂಬಾ ಸಂತೋಷವಾಗಿದ್ದೀನಿ. ನಾವಿನ್ ಹೋಗ್ಬಿಟ್ಟು ಬರ್ತೀವಮ್ಮ. ಸ್ವಲ್ಪ ಇರಿ, ಕುಟ್ಕೊಳ್ಳಿ ಕುಟ್ಕೊಳ್ಳಿ, ಕಾಫಿ ಕುಡ್ದು
ಕುಂಕುಮ ಇಟ್ಕೊಂಡು ಹೋಗಿ. ಅಪ್ಪ, ಈ ಲಕ್ಷ್ಮಿ ಫೋಟೋ ಒಂದು ಹೊಸ ಫ್ರೇಮ್ ಹಾಕ್ಸ್ಬೇಕಪ್ಪ, ತುಂಬಾ ಹಳೇದಾಗ್ಬಿಟ್ಟಿದೆ. ಲಕ್ಷ್ಮಿ ಫೋಟೋಗೆ ಹೊಸ ಫ್ರೇಮ್? ಈಗ್ಲೇ ಏನಮ್ಮ ಅವಸರ ಅದಕ್ಕೆ? ನಿನ್ನ ಬಾಳಿಗೆ ಒಂದು ಹೊಸ ಫ್ರೇಮ್ ಹುಡುಕ್ತಾ ಇದ್ದೀನಲ್ಲಮ್ಮ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಅಲ್ವೇನಪ್ಪ, ಅಮ್ಮ ವ್ರತ ಮಾಡ್ಬಿಡ್ವೆ. ಎಲಿಸಾ ಬಂದ ಕೋಪಕ್ಕೆ ಅತ್ತೆ ವ್ರತ ಮಾಡ್ತಾರೋ ಇಲ್ವೋ, ಎಷ್ಟ್ ಕಣ್ಣೀರ್ ಹಾಕ್ತಾರೋ, ಏನ್ ಹಠ ಮಾಡ್ತಾರೋ. ಲಕ್ಷ್ಮಿ, ಲೇ ಲಕ್ಷ್ಮಿ, ಕೇಳಿದೇನೆ ನಿನ್ ಮಗಳ ಮಾತನ್ನ? ಆ ಸೀತಮ್ಮ ವ್ರತ ಮಾಡ್ತಾಳ್ಯೋ ಇಲ್ವೋ ಅಂತ ದೊಡ್ಡ ಯೋಚನೆ ಆಗ್ಬಿಟ್ಟಿದೆ ಇವಳಿಗೆ. ಯಾಕ್ ಮಾಡಲ್ಲ, ಖಂಡಿತ ಮಾಡ್ತಾಳೆ. ತನ್ ಸೀಮೆ ಸೊಸೆನ್ ಪಕ್ಕದಲ್ಲಿ ಕೂರಿಸ್ಕೋತಾಳೆ, ಊರ್ನಲ್ಲಿರೋ ಮುತ್ತೈದೆಯರ್ನೆಲ್ಲ ಅರ್ಶಿನ ಕುಂಕುಮ ಕರೀತಾಳೆ, ತನ್ ಸೊಸೆ ಕೈಲಿ ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಡಿಸ್ತಾಳೆ, ರೌಕೆ ಕಣ ಕೊಡಿಸ್ತಾಳೆ. ಅವ್ರದನ್ನೆಲ್ಲ ಇಸ್ಕೊಂಡು ಸೆರಗನ್ ಮರೆಯಲ್ಲಿ ಕುಸ್ಕುಸು ಕುಸ್ಕುಸು ಅಂತ ನಗ್ತಾರೆ. ನಗ್ಲಿ ಕಣೆ, ನಗ್ಲಿ, ಇವಾಗ ಗೊತ್ತಾಗತ್ತೆ ಆ ಸೀಮೆ ಸೊಸೆ ಪ್ರಭಾವ. ಅಮ್ಮ, ಅತ್ತೆ ಮನೆ ಹೋಗಿ ಅಲ್ಲ ವ್ರತ ಮಾಡಕ್ ಬೇಜಾರಾದ್ರೆ ಇಲ್ಲಿಗೆ ಕರ್ಕೊಂಬಂದ್ಬಿಡ್ತೀನಿ. ನೀನ್ ಅಲ್ಲಿಗೆ ಹೋಗೋದು ಬೇಡ, ಅವ್ನ ಕರೆಯೋದು ಬೇಡ, ಅವ್ರು ಇಲ್ಲಿಗೆ ಬರೋದು ಬೇಡ, ನಮ್ಮ ಮನಸ್ಸಿಗೆ ಬೇಜಾರಾಗೋದು ಬೇಡ. ಅರ್ಥವಾಯ್ತೇನೆ? ಹೋಗ್ಲಿ ಬಿಡಿಪ್ಪ, ಏನಿ ಫ್ರೇಮ್ ಬದಲಾಯಿಸ್ಕೊಂಡ್ ಬನ್ನಿ. ಫ್ರೇಮ್ ಮಾತಾಡ್ತಾರೆ, ಬನ್ನಿ ಬನ್ನಿ ಬನ್ನಿ. ಮನೆಯಲ್ಲಿ ಎಲ್ರು ಸೋಕಿವೋ? ಎಲ್ಲ ತಮ್ಮ ಆಶೀರ್ವಾದ. ಬನ್ನಿ ಹುಡುಗ. ಎಲ್ಲಿ ಸೀತಮ್ಮ? ಸೀತಾ, ಸೀತಾ, ಶಾಸ್ತ್ರಿಗಳು ಬಂದ್ಯಾರೆ ನೋಡು. ದೀರ್ಘ ಸುಮಂಗಲಿ ಭವ. ಸೀತಮ್ಮ, ನಾನು ಯಾಕೆ ಬಂದಿದ್ದೀನಿ ಗೊತ್ತೇನು? ನಾಳೆ ವರಮಹಾಲಕ್ಷ್ಮಿ ವ್ರತ ಜ್ಞಾಪಿಸ್ಕೋಗೋಣ ಅಂತ ಬಂದೆ. ಏನಿದು ವ್ರತ ಅಂದ ತಕ್ಷಣ ಸೀತಮ್ಮ ಅಳ್ತಾ ಇದ್ದಾಳೆ, ಯಾಕೆ ವಾಸಕ್ಕೆ? ಇನ್ನೇ ಮನೇಲಿ ವ್ರತ ಹಬ್ಬ ಹರಿದಿನ ನೆನೆಸ್ಕೊಂಡು ಏನ್ ಪ್ರಯೋಜನ ಹೇಳಿ? ನಾವು ಬಯಸಿದ್ದೆ ಒಂದು, ಅದಾದದ್ದೇ ಒಂದು. ಯಾಕೆ? ನಿಮಗೂ ಗೊತ್ತಾಗಿರ್ಬೇಕಲ್ಲ ಶಾಸ್ತ್ರಗಳೇ, ನನ್ನ ಮಗನ್ ದಿಗ್ವಿಜಯ. ಗೊತ್ತಾಗಿದೆ ಗೊತ್ತಾಗಿದೆ, ಹೇಳಿದ್ದೀನಿ ಹೇಳಿದ್ದೀನಿ. ಈಗ ಹೇಳಿ ಶಾಸ್ತ್ರಿಗಳೇ, ಆ ಪರಂಕಿಯವಳ ಸೊಸೆಯಿಂದ ಪಕ್ಕದಲ್ಲಿ ಕೂರಿಸ್ಕೊಂಡು ಯಾವ ಸೌಭಾಗ್ಯಕ್ಕೆ ವ್ರತ ಮಾಡಲಿ ಹೇಳಿ? ಒಂದು ವೇಳೆ ವ್ರತ ಮಾಡಿದ್ರು ಜನ ನಗೋದಿಲ್ವೇ, ಸರೀಕರು ಕುಕ್ಕ ಮಾಡೋದಿಲ್ವೆ, ಎಂತ ಉಭಯ ಸಂತಕ್ಕೆ ಸಿಕ್ಕಾಕ್ಸ್ಬಿಟ್ಟ ನೋಡಿ ನನ್ ಮಗ. ಬಿಸಿ ತುಪ್ಪ ಮುಗುಳು ಹಾಗಿಲ್ಲ, ನುಂಗು ಹಾಗಿಲ್ಲ. ಮನತನಕ್ಕಿರೋನು ಒಬ್ಬನೇ ಮಗ, ತಂದೆ ತಾಯಿಗಳಿಗೂ ಒಂದು ಪಾದಪೂಜೆನೂ ಇಲ್ಲದೆ ಮದುವೆ ಮಾಡ್ಕೊಂಡು ಬಂದ್ಬಿಟ್ಟ. ಹೋಗ್ಲಿ ಅಂದ್ರೆ ಸಂಪ್ರದಾಯಕ್ಕೆ ತಕ್ಕ ಸೊಸೆನೂ ಅಲ್ಲ, ಅನೂಚಾನವಾಗಿ ಮನೆಗೆ ಬಂದಿರೋ ಸೊಸೆ ಮಾಡಬೇಕಾಗಿರೋ ಪೂಜೆ ಪುನಸ್ಕಾರಗಳನ್ನ ನಿಲ್ಲಿಸಬೇಕಾಗಿದೆ. ಇದಕ್ಕೆಲ್ಲ ಏನ್ ಮಾಡೋದು ಅಂತ ತಾನೇ ನಿಮ್ಮ ಸಮಸ್ಯೆ. ನಿಜ ಅಂದ ಹಾಗೆ ವಾಸಪ್ಪನವ್ರೆ, ನಿಮ್ ಸೊಸೆಯಲ್ಲಿ ಕರೆಯಲ್ಲಿ ನೋಡೋಣ. ಮಲ್ಲ ಮಲ್ಲ, ಆ ಹುಡುಗಿನ ಕರೆಯೋ. ಎಲಿಸವ್ವ, ಎಲಿಸವ್ವ, ಶಾಸ್ತ್ರಿಗಳು ಬಂದವ್ರೆ, ನಿಮ್ ಮಾವನವ್ರು ಕರೀತಾವ್ರೆ. ನೋಡಮ್ಮ, ಇವರು ನರಸಿಂಹ ಶಾಸ್ತ್ರಿಗಳು ಅಂತ. ನಿಮ್ಮಲ್ಲಿ ಪಾದ್ರಿಗಳು ಹೇಗೋ ಹಾಗೆ ನಮ್ಮಲ್ಲಿ ಇವರು. ದೀರ್ಘ ಸುಮಂಗಲಿ ಭವ. ವಿಶ್ ಯು ಲಾಂಗ್ ಹ್ಯಾಪಿ ಮ್ಯಾರಿಡ್ ಲೈಫ್. ಧನ್ಯವಾದ ಧನ್ಯವಾದ. ಫಲೇ ಫಲೇ ನೋಡಿದ್ರ ವಾಸಪ್ಪ, ಉಚ್ಚಾರಣೆ ಎಷ್ಟು ಸ್ಪಷ್ಟವಾಗಿದೆ. ಯಾವಾಗ ಈಕೆ ಸೀರೆ ಉಟ್ಕೊಂಡ್ಬಂದು ಆವಾಗಲೇ ನಾನು ತಿಳ್ಕೊಂಡೆ ಈಕೆಗೆ ನಮ್ಮ ಧರ್ಮದ ಮೇಲೆ ಎಷ್ಟು ಗೌರವ, ಎಷ್ಟು ಆಸಕ್ತಿ ಇದೆ ಅಂತ. ನಾನು ಅಂದ್ಕೊಂಡಿದ್ದು ಸುಳ್ಳಾಗಿದೆ. ನಮಗೆ ವೇದ ಉಪನಿಷತ್ತು ಅದರ ಅರ್ಥ ತಿಳ್ಕೋಬೇಕು ಅಂತ ತುಂಬಾ ಆಸೆ.
ಹೋಗಿ ನನಗೆ ಅವಕಾಶ ಸಿಕ್ಕಿದಾಗಲೆಲ್ಲ ನನಗೆ ತಿಳಿದಿರೋ ಅಷ್ಟು ಮಟ್ಟಿಗೆ ನಾನೇ ಬಂದು ನಿನಗೆ ವೇದ ಉಪನಿಷತ್ತಿನ ಅರ್ಥನ ಹೇಳ್ಕೊಡ್ತೀನಮ್ಮ. ನೀನು ಹೋಗಮ್ಮ, ನೀನು ಹೋಗು. ನಮಸ್ಕಾರ. ನೋಡಿದ್ರಪ್ಪ ಸತ್ತವರೇ, ನಮ್ಮ ಹುಡುಗರು ವೇದ ಉಪನಿಷತ್ತು ಅಂದ್ರೆ ಹಾಗಂದ್ರೇನು? ಅದು ಹೇಗಿರುತ್ತೆ? ಅದು ಯಾವ ಅಂಗಡಿನಲ್ಲಿ ಸಿಕ್ಕತ್ತೆ? ಅದಕ್ಕೆ ಎಷ್ಟು ಬೆಲೆ ಅಂತ ಕೇಳ್ತಾರೆ ಸ್ವಾಮಿ. ಆದ್ರೆ ಈಗ ನಿಮ್ ಸೊಸೆ ಗುಣವತ್ತೆ ಮಹಾವಿಚಾರವತ್ತೆ ರಾಯರಿಗೆ ನೀವೆಲ್ಲ ಬಂದಿರೋದೇ ನನ್ನ ಭಾಗ್ಯ. ನನ್ನನ್ನು ಏನ್ ಬೇಕಾದ್ರೂ ನೀವರಂತೆ. ದಯವಿಟ್ಟು ಮೊದಲು ಕೂತ್ಕೊಳ್ಳಿ, ದಯಮಾಡಿಸಿ ಬನ್ನಿ ಬನ್ನಿ. ಅಪ್ಪಣೆ ಆಗಲಿ. ತಮ್ಮ ಈ ದಾಳಿ ನನ್ನ ಮೇಲೆ ಯಾಕೆ? ತಮ್ಮ ವಾಗ್ಬಾಣ ಸುರುಮಳಿ ಯಾಕೆ? ಅಪ್ಪಣೆ ಕೊಡಿಸೋಣವಾಗ್ಲಿ. ಏನ್ರಿ ಹಾಕಿ ಕೇಳ್ತಾ ಇದ್ದೀರಾ? ನೀವು ವರಮಹಾಲಕ್ಷ್ಮಿ ವ್ರತ ಮಾಡಿಸ್ಬೇಕಾದ ಯಾರಿಗೆ ಮಾಡಿಸ್ತಿರೋದ್ ಯಾರಿಗೆ? ಸಮಾಧಾನವಾಗಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಒಟ್ಟಾರಿ ಬಿಡ್ರೆ ಹೇಳಯ್ಯ, ಅದು ಕುತ್ರ ಹೇಳೋ. ಕಾಣಿಸ್ತಾ ಇಲ್ವೆ ವಾಸಪ್ಪನವ್ರ ಕುಟುಂಬ ಸೀತಮ್ಮನಿಗೂ, ಅವರ ಸೊಸೆ ಲಲಿತಮ್ಮನಿಗೂ? ಲಲಿತಮ್ಮ ಯಾರಯ್ಯ? ಲಲಿತಮ್ಮ ಗೋಪಿ ಹೆಂಡತಿಗೆ ಲಲಿತಮ್ಮ ಅಂತ ಹೆಸರಿಟ್ಟಿದ್ದೀನಿ. ಅದಿರ್ಲು, ಈ ಪರಂಗಿಯೋಳ ಕೈಲಿ ಮಂತ್ರವತ್ತಾಗಿ ವ್ರತ ಮಾಡಿಸೋದು ಅಧರ್ಮ ಅಲ್ವೇನೋ? ಅಧರ್ಮ ಹೇಗಾಗತ್ತೆ ರಾಯರೇ? ನಮ್ಮೂರಾಗ ಸೀರೆ ಉಡಿಸಿದ್ದಾರೆ, ಹಣೆ ತುಂಬಾ ಕುಂಕುಮ ಇರಿಸಿದ್ದಾರೆ, ಲಲಿತಮ್ಮ ಅಂತ ಬೇರೆ ನಾಮಕರಣ ಮಾಡಿದ್ದಾರೆ, ಅಧರ್ಮ ಹೇಗಾಗುತ್ತೆ? ಏ ನರಸಿಂಹ, ಪರಂಗಿಗಳಿಗೆ ಸೀರೆ ಉಡಿಸಿದ್ರೆ ಸತಿ ಸಾವಿತ್ರಿ ಅಂತಾಳೇನು? ಅಲ್ರಿ ಶಾಸ್ತ್ರಿಗಳೇ, ಹುಂದಿಗೆ ಅಲಂಕಾರ ಮಾಡಿ ಸಾಕ್ಷಾತ್ ಶಂಕರ ನಂದಿ ಅಂತ ನೀವು ಬಂದು ಬಿಟ್ರೆ ಆ ನಂದೀಶ್ವರ ಆಗುತ್ತೆ ಅಂದ್ರೆ ಛೇ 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 ಛೇ. ಲಲಿತಾದೇವಿ ಎನ್ನೋ ಹೆಸರು, ಸಾಕ್ಷಾತ್ ತ್ರಿಪುರ ಸುಂದರಿ ಹೆಸರನ್ನ ಒಬ್ಬ ಪರಂಗಿಗಳಿಗಿರಬಹುದೇ? ಸ್ವಾಮಿ, ತಮ್ಮ ಹೆಸರೇನು? ಯಾಕೋ ಗೊತ್ತಿಲ್ವೇನು ನಿನಗೆ? ಗರುಡಾಚಾರ್ಯ ಅಂತ. ಗರುಡಾಚಾರ್ಯ? ತಾವು ಮಹಾವಿಷ್ಣುವಿನ ಹೆಗಲ ಮೇಲೆ ಕೂಡಿಸ್ಕೊಂಡು ಹೆಸರ ಆಕಾಶದಲ್ಲಿ ಹಾರಾಡಿದ್ದೀರ ಸ್ವಾಮಿ? ಹೆಸರಿನಲ್ಲಿದ್ದೆ ಸ್ವಾಮಿ, ದೇಹಾನ ಗುರುತಿಸೋದಕ್ಕೆ ಒಂದು ಹೆಸರು, ಬಳಿಕೆಯಲ್ಲಿರೋ ಹೆಸರಿಟ್ಟೆ. ತಪ್ಪೇನು ನರಸಿಂಹ? ದಕ್ಷಿಣ ಆಸಗೋಸ್ಕರ ಧರ್ಮದ್ರೋಹ ಮಾಡಿ ತಪ್ಪಲ್ಲದೆ ಅದನ್ನು ಮೊದಲು ಒಪ್ಪು. ಶ್ರೀ ವಾಸಪ್ಪನರೇ, ವಾಸಪ್ಪನರೇ ಬನ್ರಿ, ಇಲ್ಲಿ ಬನ್ರಿ, ಇಲ್ಲಿ ಬನ್ರಿ, ಇಲ್ಲಿ ಬನ್ರಿ. ಬನ್ನಿ ವಾಸಪ್ಪನವರೇ, ಇದು ಧರ್ಮದ ನ್ಯಾಯಾಲಯ, ಜಿಜ್ಞಾಸುಗಳು ಬಂದಿದ್ದಾರೆ. ಏನ್ರಿ ನೀವು ಶ್ರೀಮಂತರು ಅಂತ ಧರ್ಮ ಕರ್ಮಗಳ ವಿಚಾರದಲ್ಲಿ ನಿಮ್ಮಿಷ್ಟ ಬಂದಾಗ ನಡ್ಕೊಳ್ಳಬಹುದು ಅಂತ ತಿಳ್ಕೊಂಡಿದ್ದೀರೇನು? ಸ್ವಾಮಿ, ಅಂತಹ ದುರಹಂಕಾರ ನನ್ನಲ್ಲಿಲ್ಲ. ನಮ್ಮ ಮಂತನ ಪುರೋಹಿತರು, ಗುರುಗಳು, ನರಸಿಂಹ ಶಾಸ್ತ್ರಿಗಳು ಅವ್ರು ಹೇಗೆ ನಡ್ಕೋಬೇಕು ಅಂತ ಹೇಳ್ತಾರೋ ಹಾಗೆ ನಡ್ಕೋಬೇಕಾದ್ರು ನಮ್ಮ ಧರ್ಮ. ರಾಯರೇ, ರಾಯರೇ ನೋಡಿದ್ರ ಹೇಗೆ ಕಟ್ಟಿದಾನೆ ನರಸಿಂಹ ಶಾಸ್ತ್ರಿ. ಇಂಥ ಪವಿತ್ರವಾದ ವ್ರತ ಪೂಜಾರಿಗಳನ್ನು ಮಾಡಬೇಕಾದ ಧರ್ಮದ ಹಕ್ಕು ಬೇಕು ನರಸಿಂಹ. ಎಲ್ಲಿದೆ ಹಕ್ಕು? ಅವಳಿಗೆ ಕೊಟ್ಟರು ಯಾರು? ನಮ್ಮ ಧರ್ಮ ಪರಂಪರೆಯಲ್ಲಿಯೇ ಹುಟ್ಟಿ ಬೆಳೆದವಳಾಗಿರ್ಬೇಕು. ಎಲ್ಲಿ ಹುಟ್ಟಿದಾಳೆ? ಯಾವುದೋ ದೇಶದಲ್ಲಿ ಹುಟ್ಟಿ ಯಾವುದೋ ಧರ್ಮದಲ್ಲಿ ಬೆಳೆದು ಬಂದವಳಿಗೆ ನಮ್ಮ ಧರ್ಮದಲ್ಲಿ ಸ್ಥಾನ ಇಲ್ಲವೇ ಇಲ್ಲ. ಹಾಗೆ ನಿಲ್ಸಿ, ಹಾಗೆ ನಿಲ್ಸಿ. ಎಷ್ಟು ಸಂಕುಚಿತವಾಗಿಲ್ಲ ನಮ್ಮ ಧರ್ಮ. ಸಮಸ್ತ ಮಾನವ ಗುರುವನ್ನೇ ಸಮಾನ ಪ್ರೇಮದಿಂದ ನೋಡುವುದೇ ನಮ್ಮ ಧರ್ಮ. ಧರ್ಮದರ್ಶಿಗೆ, ತಾವುಗಳೆಲ್ಲ ಪ್ರತಿ ದಿವಸ ನಿತ್ಯ ಕರ್ಮಾನುಷ್ಠಾನವಾದ ಮೇಲೆ ಯಾವ ಶಾಂತಿ ಮಂತ್ರವನ್ನ ಪಠನ ಮಾಡ್ತೀರಾ ದಯವಿಟ್ಟು ಹೇಳ್ತೀರಾ ಸ್ವಾಮಿ? ಸಮಸ್ತ ಸನ್ಮಂಗಳಾಗಿ ಭವಂತು. ಇನ್ನೊಂದು ಸಲ ಹೇಳಿ. ಸರ್ವೇ ಜನ ಸುಖಿನೋ ಭವಂತು. ಸರ್ವೇ ಜನ, ಇದರ ಅರ್ಥವೇ, ಇದರ ವ್ಯಾಪ್ತಿಯೇ? ಸರ್ವೇ ಜನ ಅಂದ್ರೆ ನೀವಿಷ್ಟೇ ಜನವೋ, ಬರೀ ಭಾರತ ಜನವೋ, ಇಲ್ಲ ಇಡೀ ವಿಶ್ವದ ಮಾನವ ಕುಲವೇ ಇದರಲ್ಲಿ ಸೇರ್ಕೊಂಡಿದ್ಯೋ? ಹೇಳಿ ಸ್ವಾಮಿ ಹೇಳಿ. ಇಡೀ ಮಾನವ ಕುಲವೇ ಸೇರಿದೆ ಸರ್.
ಇಂಥ ವಿಶ್ವ ಪ್ರೇಮದ ಧರ್ಮ ನಂಬಿಕೊಂಡು ಸಾವಿರಾರು ಮೈಲಿ ದೂರದಿಂದ ತಾನು ತನ್ನವರು ಅನ್ನೋ ರಕ್ತ ಸಂಬಂಧನೆಲ್ಲ ಬಿಟ್ಟು ನಿಮ್ಮ ಧರ್ಮ ನಂಬ್ಕೊಳ್ತೀನಿ, ನಿಮ್ಮ ಧರ್ಮದ ಬೆಳಕಿನಲ್ಲಿ ಬಾಳ್ತೀನಿ ಅಂತ ಬಂದಿರೋ ಒಂದು ಹೆಣ್ಣು ಮಗಳಿಗೆ ನಮ್ಮ ವಿಶಾಲ ಧರ್ಮದ ಮಣ್ಣಿನಲ್ಲಿ ಆಶ್ರಯ ಕೊಳ್ಳಿಲ್ಲ ಅಂತಂದ್ರೆ ನಾಚಿಕೇರು ನಾಚಿಕೇರು ಅಲ್ವೇ ರಾಜೆ. ಲಲಿತ ಬಾತಾಗಿ ಅಮ್ಮ, ಹಿಂದೂ ಧರ್ಮದ ಮೇಲೆ ನೀನು ಓದಿ ತಿಳ್ಕೊಂಡಿರೋದನ್ನ ಎರಡು ಮಾತಲ್ಲಿ ಇವರಿಗೆ ಹೇಳಪ್ಪ. ನಾನು ಇಂಡಿಯಾದ ಗ್ರೇಟ್ ಫಿಲಾಸಫರ್ ಅಂಡ್ ಗೈಡ್ ಡಾಕ್ಟರ್ ರಾಧಾಕೃಷ್ಣನ್ ಬರೆದಿರುವ ಒಂದು ಪುಸ್ತಕ ಓದಿದ್ದೀನಿ. ಅದರಲ್ಲಿ ಹೀಗೆ ಹೇಳಿದ್ದಾರೆ, ಹಿಂದೂಯಿಸಂ ಇಸ್ ಎ ಗ್ರೋಯಿಂಗ್ ಟ್ರೆಡಿಷನ್, ನಾಟ್ ಎ ಫಿಕ್ಸ್ಡ್ ರೆವಲೇಷನ್. ಅದ್ವೈತ ಸ್ವಾಮಿ, ಹಿಂದೂ ಧರ್ಮ ಬೆಳೀತಾ ಇರೋ ಮಹಾ ಸಂಪ್ರದಾಯ, ಬದಲಿಸಲಾಗದ ತತ್ವವಲ್ಲ. ಇಂಥ ಮಹಾ ಸಂಪ್ರದಾಯಸ್ಥರಾದ ನಾವು ಕ್ಷುಲ್ಲಕವಾಗಿ ವರ್ತನೆ ಮಾಡಬಹುದೇ? ಹೇಳಿ ಸ್ವಾಮಿ ಹೇಳಿ. ಒಂದು ವೇಳೆ ನಾನು ತಪ್ಪಾಗಿದ್ದೀನಿ, ನೀವೇನು ಶಿಕ್ಷೆ ಕೊಡ್ತೀರೋ ಅದನ್ನು ಅನುಭವಿಸೋದಕ್ಕೆ ಸಿದ್ಧವಾಗಿದೆ. ನರಸಿಂಹ, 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 ನಿನ್ನ ಧರ್ಮದ್ರೋಹಿ ಅಂದ ನಾವು ಧರ್ಮದ್ರೋಹಿಗಳಪ್ಪ. ನಿನ್ನಂಥ ವಿಚಾರವಂತರು ಹತ್ತಾರು ಜನ ಹುಟ್ಟಬೇಕು, ಆಗಲೇ ನಮ್ಮ ಧರ್ಮಕ್ಕೊಂದು ಅರ್ಥ ಒಂದು ಶಕ್ತಿ. ಧನ್ಯೋಸ್ಟಿ ಧನ್ಯೋಸ್ಟಿ. ನೀವೆಲ್ಲರೂ ದಯಮಾಡ್ತಿದ್ದೀರ. ವರಮಹಾಲಕ್ಷ್ಮಿ ಪ್ರಸಾದ್ ತೆಗೆದುಕೊಂಡು ನಮ್ಮ ಕೋಪಿಗೂ ಎಲೀಸರಿಗೂ, ಎಲೀಸ ಅಲ್ಲ ಶಾಸ್ತ್ರಿಗಳೇ, ಲಲಿತಮ್ಮ, ಲಲಿತಮ್ಮನಿಗೂ ಆಶೀರ್ವಾದ ಮಾಡಿ ಹೋಗಿ. ಅಷ್ಟೇ ತಾನೇ, ಬರ್ತೀವಿ ಒಂದು ನಿಮಿಷ ಇರು. ಸುಧಾ, ಸುಧಾ, ಒಳಗೇನಿದೆ? ಒಳಗೇನಿದೆ? ಒಳಗೇನಿರುತ್ತೆ? ಕಥೆ ಇರುತ್ತೆ. ಅಂಕಲ್, ಒಂದು ಕ್ವಶ್ಚನ್. ಏನಮ್ಮ? ಶಾರದಾಗೆ ಇನ್ನೂ ಯಾಕೆ ಮ್ಯಾರೇಜ್ ಆಗಿಲ್ಲ? ಶಾರದಾಗೆ ಮದುವೆ ಯಾಕೆ ಆಗಿಲ್ಲ ಅಂತ ಕೇಳ್ತೀಯ? ಲಕ್ಷ್ಮಿ, ಲೇ ಲಕ್ಷ್ಮಿ, ನೋಡು ಈ ಲಲಿತಮ್ಮ ನಮ್ ಶಾರದೆಗೆ ಮದುವೆ ಇನ್ನೂ ಯಾಕೆ ಆಗಿಲ್ಲ ಅಂತ ಕೇಳ್ತಾಳೆ. ಹೇಳಿ ಹೇಳಿ ಆಂಟಿ. ಹೇಳ್ಬೇಕಾ ಹೇಳ್ಬೇಕಾ? ಲಲಿತಾ, ನನಗೆ ಮದುವೆ ಯಾಕೆ ಆಗಿಲ್ಲ ಅಂತ ನಾನೇ ಹೇಳ್ತೀನಿ. ಬಾ ಹೇಳು. ನಾನೊಬ್ಬರನ್ನ ಲವ್ ಮಾಡ್ತಿದ್ದೀನಿ. ಯಾರು ನೀನ್? ಯಾರು ಹೇಳ್ಬಾರ್ದು. ಸ್ವಾಮಿ, ನಾನು ಲವ್ ಮಾಡ್ತಿರೋದು ನಿನ್ನ ಬಾಯ್. ನನ್ ಹುಡುಗನ್ನ ಕಂಡ್ರೆ ಭಯ, ಅದಕ್ಕೆ ನನ್ನ ಹುಡುಗಿನೇ ಪೀಡಿಸೋದು. ಮಲ್ಲ, ಎಲಿಸನ್ ಕರೆಯೋ. ಬುದ್ಧಿ ಎಲಿಸೋ ಮನೆಗಿಲ್ಲ, ಅವರು ಶಾರದವನ್ ಮನೆಗೆ ಹೋಗೋರೆ. Thank you.
ಚೆನ್ನಾಗಿದೆ ಅಲ್ಲ ಚೆನ್ನಾಗಿದೆ ಇನ್ಮೇಲೆ ನೀ ಮನೆಗೆ ಬರಬೇಡ ಅಂತ ಹೇಳು. ಯಾಕೋ ಅವ್ರು ಏನು ಮಾಡಿದ್ಲು ನಿಮ್ಗೆ? ಎಲಿಸಲ್ಣ ತುಂಬಾ ಪೀಚು ಹಾಗೆ ನಟಿಸಿ ನನ್ನ ಮೇಲೆ ಫೇರ್ ತೀರ್ಸ್ಕೊಳಕ್ಕೆ ಹೊಂಚ ಹಾಕ್ತಿದ್ದಾಳಮ್ಮ. ತಳ್ಳ ಪರರ ನಂಬ ಅಂತ ಅವಳಿಗೆ ಅನ್ಯಾಯ ಮಾಡಿದ್ವಿ ನೋಡು, ಅದಕ್ಕೆ ಕಮಲಿನ ಬೆಳಕು. ಅವಳ ಮನಸ್ಸಿನಲ್ಲಿ ಹಾಗಿದ್ದಿದ್ರೆ ಮನೆಗೆ ಅವರೇ ಕಾಪಾಡು ಅಂತ ನಿಮ್ಮಿಬ್ಬರನ್ನ ಹರಸಿ ಹಾಡ್ತಾ ಇದ್ದೇನು. ನಿಂಗೇನಾದ್ರೂ ಶಾರದ ನೋಡ್ಬೇಕು ಅನ್ನಿಸ್ರೆ ನೀನೇ ಅವಳು ಮನೆಗೆ ಹೋಗಿ ನೋಡ್ಕೊಂಬ. ಅವಳು ಮಾತ್ರ ಈ ಮನೆಗೆ ಬರ್ಕೊಡು. Why are you so restless? Elisa, tomorrow we are going to our village. Village? Why? You see, I'm fed up with my business. We'll have a nice time together. Oh, fine. Ate mama bartara? No. Darling, Sharwan kadkondu hogona? No! Elisa! Lalita! Okay, Lalita. Why do you want to bring Sharda in between us? Ate likes her. Mama likes her. I like her. Why do you dislike Sharda? You see, darling, you're mistaken. You see, I would like to have some time alone with you. Okay. Abba, sakaga utkona javra. ಮೆಕ್ಕೆ ಮ್ಯಾಲ್ ತಗಲ್ಬಿಟ್ಟು ಸೊಂಟ ಎಂಟಾಗೋಯ್ತು. ನನ್ನ ಕತ್ತೆ ಇಲ್ಲ, ಇದು ಒತ್ಕೊಂಡ ಮೇಲೆ ಇದ್ದುದು ಒಳಕ್ಕೆ ಹೊಂಟೋಯ್ತು. ಚಕ್ಕ, ಈ ಪರಂಗಿಯವರು ವಾರಕ್ಕೊಂದು ಪೂತಾನ ಮಾಡಕ್ಕಿಲ್ವಂತೆ. ಹೌದಾ? ಅಲ್ಲಿ ಗಂಟೆ ಹಾಕೋಯ್ತು. ನಾವಿಬ್ರೇ ಇಲ್ವ? ನಾನು ಹೋಗಿ ಯುಗಾದಿಗೆ ತಾನ ಮಾಡಿದ್ದು, ನೀ ದೀಪಾವಳಿಗೆ ತಾನ ಮಾಡಿದ್ದು. ಸರಿ, ಈ ವಾರಕ್ಕೊಂದಪ್ಪ ತಾನ ಮಾಡೋಗೆ ಅಂತ ರಂಗ್ ಗೊತ್ತಿಲ್ಲ. ಈ ದಿನವೇ ತಾನ ಮಾಡೋದವ್ರೆ, ಅವ್ರು ಯಾಕೆ ಬರಕ್ಕಿಲ್ಲ ಆ ರಂಗು? ಹಳ್ಳಿ ಐನಾಕಿ ಪಾಯಿಂಟ್ ಇದು. ಏ ಜಮರ, ದೊರಸಾಣೆಯವ್ರು ಬಂದ್ಮೇಲೆ ಈ ಪಾಯಿಂಟ ತಿಳ್ಕೋಬೇಕು. ತಿಳ್ಕೋಬೇಕಾ ವಿಚಾರ ಹೇಳಬೇಕು. ಜಮರ, ನಾವು ಯಾಕೆ ಕರೆದಿದ್ದೀವಿ ಅನ್ನೋ ಪಾಯಿಂಟ್ ಇಲ್ಲಿ ತಿಳಿಯುತ್ತೆ ನೋಡು. ಜಾತಪ್ಪ, ನಾವು ದಿನ ಉಣ್ಣೋದು ಏನ್ಲೆ ರಾಗಿ ಮುದ್ದೆ, ಅದ್ರ ಬಂಡಿ ಏನ್ಲೆ ಕರುಗದೆ, ಅಲ್ಲಿಗೆ ಬಾ, ಅದಕ್ಕೆ ನಾವು ಕರಗಿರೋದು. ಹೋಗೋಣ, ನಾವು ಮಾಂಸ ತಿನ್ನಕ್ಕಿಲ್ವಾ? ಏನು ದಿನ ತಿಂದೀಯ ಮಾಂಸವ? ವಾರಕ್ಕೆ 15 ದಿನಕ್ಕೆ ತಿಂದಿತ್ತು ಬಾಬಾ. ಅಷ್ಟು ಕೆಂಪದೇ ದಿನ ತಿನ್ನೋದು ರಾಗಿ ಕಪ್ಪು ಎರಡು ಸೇರ್ಬಿಟ್ಟು ಮಿಕ್ಸರ್ ರಾಗಿ ನಮ್ಮ ಬಣ್ಣ ಅಲ್ಲಿ ಕುಂತದೆ. ಅದಕ್ಕೆ ನಮ್ಮ ಒಳ್ಳಿಲೆ ನೀ ಬುದ್ಧು ಅಂತ ಮುಂದಿಂದಪ್ಪ ಚೇರ್ಮನ್ ಗಿರಿಗೆ ನೀ ನಿಂತ್ಕಪ್ಪ ಅಂತ ನಾ ಅನ್ನೋದು. ಬಿಡಿದಪ್ಪ, ಬುದ್ಧು ಅಂತ ಆದ ತಕ್ಷಣ ತತ್ತ ಅಂತಿದ್ದೆ ಅಲ್ಲ. ಅದೇ ಬುದ್ಧಿವಂತರ ಕೆಲಸ ತತ್ತಾರ ತತ್ತ.
Sister's place. Oh, it's so nice. So simple. Gopana, Niwali, Nimatande or Ali, Muruvast in the Ekade, Borde, Hodrukuda, Yejuman, the Mane and the Anastilla. You were Yejuman hungry, Norkada, good day. Gopana, Desh in the Deshiki Samanda Belsidri, Roti de Yenta Hendo, Jodi Tumba Chenaide, Tumba Chenaide. ಚಕ್ಕ ಒಂದೇ ಅದಲ್ವಾ ಬುದ್ಧಿ ಒಂದ್ನಾಲ್ಗೆ ಮಡಿಕೊಂಡು ನೀವು ಎರಡು ರಕಮ್ ಮಾತಾಡ್ತಿರಲ್ಲ ಇದು ಹೆಂಗೆ ಏನಾದ್ರು ಎರಡು ರಕಮ ಅಲ್ಲಕ ಬುದ್ಧಿ ಚಿಕ್ಕ ಯಜಮಾನರು ಬರೋಕ್ ಮುಂಚೆ ಗೋಬಣ್ಣ ಬಿಳಿ ಎಂತಿ ಕಟ್ಕೊಂಡ್ಬಿಟ್ಟ ಆ ಜಾತ್ಗೆಟ್ಟ ನೀತ್ಗೆಟ್ಟ ಕುಲಿಗೆಟ್ಟ ಅಂತ ಅದೇ ಒಂದು ರಕಮ್ಮನ್ನು ಮಾತಾಡಿದ್ರಿ ಇಲ್ಲಿ ಅವ್ರನ್ನ ನೋಡದೆ ಇಟ್ಕೇ ಜೋಡಿ ತುಂಬಾ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಅಂತ ಇನ್ನೊಂದು ರಕಮ್ ಮಾತಾಡಿದ್ರಿ ಅದು ಯಾವ ನಾಲ್ಗೆ ಇದು ಯಾವ ನಾಲ್ಗೆ ನೋಡುವ ಇದೆಲ್ಲ ಹುಟ್ಟುವಾಗಲೇ ಬರ್ಬೇಕು ಅದಕ್ಕೂ ಸಂಸ್ಕಾರ ಬೇಕು ಸಂಸ್ಕಾರ ಬೇಕು ಸಂಸ್ಕಾರ ಬೇಕು ಚಕ್ಕ ಇದು ನಮಗ್ ಬರಕಿಲ್ಲ ಹೆಂಗ್ ಬರ್ತದೆ ಇದಕ್ಕೆ ಅದು ಬೇಕು ಅದು ಓಹೋ ಬೇಕು ಬೇಕು ಇವತ್ ನಿನ್ನ ನೋಡೋಕೆ ಒಬ್ಬ ಒಳ್ಳೆ ಹುಡುಗ ಬಂದಿದ್ದ ಕೇಳಿಸ್ತಾನ ನಾನು ಹೇಳಿದ್ದು
ನಿನ್ನ ನೋಡೋಕೆ ಇವತ್ತು ಒಬ್ಬ ಒಳ್ಳೆ ಹುಡುಗ ಬಂದಿದ್ದ. ಒಳ್ಳೆ ಹುಡುಗಿ ಒಬ್ಳು ಮದುವೆ ಆಗದೆ ಮನೇಲೇ ಕೂತಿದ್ದಾಳೆ ಅಂದ್ರೆ ಹುಡುಗರಿಗೇನಪ್ಪ, ಬರ್ತಾ ಇರ್ತಾರೆ ಬರ್ತಾ ಇರ್ತಾರೆ ಕಡೆ, ಅವ್ರು ಬಂದ್ ಬಂದ್ ಹೋಗ್ತಾ ಇರ್ಲಿ, ನೀನ್ ಬೇರೆಯವ್ರ ಮನೇಲಿ ಹೋಗಿ ಪರಿಚಾರಕ್ಕೆ ಮಾಡ್ಕೊಂಡಿರು. ಪರಿಚಾರಕ್ಕೆ ಮಾಡಕ್ ಹೋಗಿರ್ಲಿಲ್ಲಪ್ಪ, ಅತ್ತೆ ಹುಷಾರಿಲ್ಲ ಉಪಚಾರ ಮಾಡಕ್ ಹೋಗಿದ್ದೆ. ಅತ್ತೆ ಅಂತೆ ಅತ್ತೆ, ಯಾವ ಅತ್ತೆನೆ ತಂದಿದಾಳಲ್ಲ ಬಿಳಿ ಹಾತೆನ, ಮಾಡಿಸ್ಕೊಳ್ಳಿ ಸೇವೆನ. ನಿನ್ನ ಮಗಳ ಮನೆಗೆ ಸೊಸಿಯಾಗ್ಲಿಲ್ಲ ಅಂತ ನಾವ್ ಯಾಕಮ್ಮ ಹೊಟ್ಟೆ ಕಿಚ್ಚು ಪಡಬೇಕು? ಗೋಪಿ ಅವ್ರ ಅಮ್ಮನ ಮೇಲೆ ಕೋಪಿಸ್ಕೊಂಡು ಎಲಿಸನ್ನ ಹಳ್ಳಿ ಮನೆ ಕರ್ಕೊಂಡು ಹೋಗಿದ್ದಾರೆ. ಅತ್ತೆ ಕೊರಗ ಹಚ್ಕೊಂಡು ಕಣ್ಣೀರಿಡ್ತಿದ್ದಾರೆ. ಶಾರದಾ, ನೀನೇ ಹೋಗಿ ನನ್ ಮಗನ್ ಸಮಾಧಾನ ಮಾಡಿ ಕರ್ಕೊಂಬಾರೆ ಅಂತ ಹಠ ಹಿಡ್ದಿದ್ದಾರೆ. ಓ, ಈ ಗೀರಾಯ ಬರ ಬೇರೆ ಒಪ್ಕೊಂಡ್ ಬಂದಿದ್ಯೋ? ಶಾರಿ, ಕಡೆ ಸಲ ಹೇಳ್ತೇನೆ, ಆ ಮನೆ ಮೇಲಿನ ಮೊಹ ಬಿಟ್ಬಿಡು. ಒಳ್ಳೆ ಚಿನ್ನದಂತ ವರ ಬಂದಿದ್ದಾನೆ, ಮದ್ವೆ ಆದ ಕೂಡ್ಲೇ ಹೆಂಡತಿನೂ ಕರ್ಕೊಂಡು ಜೊತೆಯಲ್ಲಿ ಜರ್ಮನಿಗೆ ಹೋಗ್ಬೇಕು ಅಂತಿದ್ದಾನೆ. ನಿಮ್ಮಿದಕ್ಕೆ ಒಪ್ಕೊ, ಭರ್ಜರಿಯಾಗಿ ನಿರ ಮಾಡಿ ಆ ವಾಸಪ್ಪನ್ ಕರೆದು ಹೇಳ್ತೇನೆ. ನೋಡೋ ನೋಡು, ಅಮೆರಿಕಾದಿಂದ ಬಂದ ನಿನ್ನ ಮಗ ನನ್ನ ಮಗಳನ್ನ ನಂಬಿಸಿ ಕೈ ಬಿಟ್ಟುಬಿಟ್ಟ ಅಂತ ಅವಳನ್ನೇನು ಸುಮ್ಮನೆ ಮನೇಲಿ ಕೂಡಿಸಿಲ್ವೋ? ನಿನ್ ಮುಖದ ಮೇಲೆ ಹೊಡೆದ ಹಾಗೆ ಅಳಿಯನ್ನ ಮಗಳನ್ನ ಜಂಬಂತ ಜಂಬೋ ಜೆಟ್ನಲ್ಲಿ ಕೂಡಿಸಿ ಜರ್ಮನಿ ಕಳಿಸ್ತಿದ್ದೀನೋ ಜರ್ಮನಿಗೆ ಅಂತ. ಒಪ್ಕೊಂಬಿಡು ಶಾರದಾ, ಒಪ್ಕೊಂಬಿಡು, ಹುಡುಗ ಲಕ್ಷಣವಾಗಿದ್ದಾನೆ. ಅಮ್ಮ, ಪ್ರೇಮಕ್ಕೋಸ್ಕರ ಹಾತೊರೆದ ಈ ಹೃದಯದಲ್ಲಿ ಪ್ರೀತಿಯಿಂದ ಒಂದು ಗಿಡ ನೆಟ್ಟೆ, ಅದು ಫಲ ಕೊಡ್ಲಿಲ್ಲ ಅಂತ ಅದೇ ಜಾಗದಲ್ಲಿ ಇನ್ನೊಂದು ಗಿಡ ನೆಡೋಕೆ ನನ್ನ ಮನಸ್ಸು ಯಾಕೆ ಒಪ್ತಾ ಇಲ್ಲಮ್ಮ, ಒಪ್ತಾ ಇಲ್ಲ. ಕಂಗಿ
ಸಂತೋಷ ಆಯ್ತು. ಜೊತೆಗ್ ಶಾರದಾ ಬಂದಿದ್ದಂತೂ ನನ್ನ ಮನಸ್ಸಿಗೆ ತುಂಬಾ ನೆಮ್ಮದಿ ಆಯ್ತು. ಅತ್ತೆ, ಮಗ ಸೊಸೆಯರ ಜೊತೆ ಹಾಯಾಗಿ ನಾಲ್ಕಾರು ದಿವಸ ಇದ್ಕೊಂಡು ನೀವು ನಿಧಾನವಾಗಿ ಬನ್ನಿ. ಮಣ್ಣನ್ ಕರ್ಕೊಂಡು ನಾನು ಊರ್ಗೆ ಹೋಗ್ತೀನಿ. ಹೋಗ್ತೀಯಾ? ಹೋಗ್ಬಿಟ್ ಬರ್ತೀಯಾ? ನೋ ಶಾರದಾ, ಹೋಗ್ಬೇಡ, ನಾನ್ ಜೊತೆಲಿ ಇರು. ಎಲ್ಲರೂ ಒಟ್ಟಿಗೆ ಸಿದ್ದಿಗೆ ಹೋಗೋಣ. ಪ್ಲೀಸ್. ಯಾಕೆ ಬಲವಂತ ಮಾಡ್ತೀರಾ? ಹೋಗ್ಲಿ ಬಿಡಿ. ನೋ ಶಾರದಾ ಉಳಿಸ್ತೆ. ಶಾರದಾ ನೀನ್ ಇರೋಲ್ಲ ಅಂದ್ರೆ ನಿನ್ ಜೊತೆಲಿ ನನ್ ಮಾತಾಡೋಲ್ಲ. ಐ ವಾಂಟ್ ಸ್ಪೀಕ್ ಟು ಯು, ಐ ವಿಲ್ ನೆವರ್ ಸ್ಪೀಕ್ ಟು ಯು. ಶಾರದಾ ಊರಿಗೆ ಹೋದ್ರೆ ನೀನ್ ಅವ್ರ ಜೊತೆ ಮಾತಾಡಲ್ಲ ಅಲ್ಲ? ಮಾತಾಡೋಲ್ಲ. ನಿನ್ ತುಂಬಾ ಕೋಪ ಬರುತ್ತೆ ಅಲ್ಲ ಬಂದಿದ್ರೆ? ಲಲಿತಮ್ಮ ಲಲಿತ,
ಕೊಟ್ರೆ ನಿಮ್ಮ ಕೋಪ ಓದಂತೋಯ್ತದೆ ಅಲ್ಲ. ನನಗೆ ನಿಮ್ಮ ಮೇಲೆ ಕೋಪ ಇಲ್ಲಮ್ಮ. ಅದೆ ನಿಮಗೆ ಹೆಣ್ಣು ಬೇಬಿ ಬೇಕು, ಗಂಡು ಬೇಬಿ ಬೇಕು? ಲಲಿತಾ, ನೀನು ಯಾವ ಬೇಬಿ ಕೊಟ್ಟರು ಸರಿ. Everyone a smile, I welcome every smile. Billy Henty, sing, sing.
ಏನು ಗೋಪಿ? ಶಾರದಾ, ನಾನು ನಿನ್ನ ನೋಡಿದಾಗ್ಲೆಲ್ಲ ನಾನು ನಿನ್ನ ಜೊತೆ ಓಡಾಡಿದ್ದು ಮಾತಾಡಿದ್ದು ಎಲ್ಲ ಜ್ಞಾಪಕ ಬರುತ್ತೆ. ಅದ್ ನನ್ ತಪ್ಪೆ ಗೋಪಿ. ನಾನು ನಿನ್ನನ್ನು ಮದುವೆ ಮಾಡ್ಕೋತೀನಿ ಅಂತ ಮಾತು ಕೊಟ್ಟು ಮೋಸ ಮಾಡಿದೆ. ನಿನ್ನ ನೋಡಿದಾಗ್ಲೆಲ್ಲ ನೀನು ಮೋಸ್ಕಾರ ಮೋಸ್ಕಾರ ಅಂತ ನನ್ನ ಮನಸ್ಸೇ ನನ್ನನ್ನ ಅಣಗಿಸ್ತಾಗುತ್ತೆ. ಅದ್ ನನ್ ತಪ್ಪೆ ಗೋಪಿ. ನೀನು ಎಲೆಸಳ ಜೊತೆ ಇರುವಾಗ, ಅವಳ ಜೊತೆ ಮಾತಾಡುವಾಗ, ಅವಳ ಜೊತೆ ನಗ್ನಾಗ್ತಾ ಇರುವಾಗ ನನ್ನ ಮೈಗೆ ಮುಳ್ಳುಚ್ಚಿಸ್ತಾಗುತ್ತೆ ಶಾರದಾ, ನನ್ನ ಮೈಗೆ ಮುಳ್ಳುಚ್ಚಿಸ್ತಾಗುತ್ತೆ. ಅದ್ ನನ್ ತಪ್ಪೆ ಗೋಪಿ. ಎಲೆಸಳಿಗೆ ನನ್ನ ನಿನ್ನ ಕತೆ ಹೇಳಿ ಎಲ್ಲಿ ಅವಳು ಮನಸ್ಸು ಬರೆದು ಬಿಡ್ತೀಯೋ ಅಂತ ನಂಗೆ ಭಯವಾಗುತ್ತೆ ಭಯವಾಗುತ್ತೆ. ಹಾಗ ತಿಳ್ಕೊಂಡಿದ್ರೆ ಅದ್ ನಿಮ್ ತಪ್ಪು ಗೋಪಿ. ನಾನ್ ನಿಮ್ ಮನೆಗೆ ಬರ್ತಾ ಇರೋದು, ಅವಳ ಜೊತೆ ಓಡಾಡ್ತಿರೋದು, ಅವಳ ಜೊತೆ ನಗ್ನತ್ತ ವಿಶ್ವಾಸ ತಿಂದಿರೋದು ಅವಳ ಸೌಭಾಗ್ಯ ಕಸ್ಕೊಳಕ್ಕಲ್ಲ ಗೋಪಿ, ಅವಳ ಸಂತೋಷಕ್ಕೋಸ್ಕರ, ಅವಳ ಸ್ನೇಹಕ್ಕೋಸ್ಕರ. ಶಾರದಾ, ನೀನ್ ಮದುವೆ ಆಗೋವರೆಗೂ ನನಗೆ ಸಂತೋಷನೂ ಇಲ್ಲ ಸಮಾಧಾನವೂ ಇಲ್ಲ ಗೋಪಿ. ಎಲ್ಲಿ ಸೈ ಮನೆಗೆ ಸೊಸೆಯಾಗಿ ಬಂದಾಗ್ನಿಂದ ನಿಮ್ಮನ್ನ ನನ್ನ ಹೃದಯದಿಂದ ಕಿತ್ತು ಹಾಕ್ಬೇಕು ಅಂತ ಪ್ರತಿ ಕ್ಷಣವೂ ಪ್ರಯತ್ನ ಪಡ್ತಾ ಇದ್ದೀನಿ. ನನಗಿನ್ನೂ ಸಾಧ್ಯವಾಗ್ತಿಲ್ಲ. ಸ್ವಲ್ಪ ಅವಕಾಶ ಕೊಡಿ ಗೋಪಿ, ಸ್ವಲ್ಪ ಅವಕಾಶ ಕೊಡಿ. ಶಾರದಾ, ನನ್ನ ಕೊನೆಯ ಮಾತು, ನಾನು ಎಲಿಸಾ ಚೆನ್ನಾಗಿರ್ಬೇಕು ಅಂತ ನಿನ್ನ ಆಸೆ ಇದ್ರೆ ನನ್ನ ಕಣ್ ಮುಂದೆ ಓಡಾಡೋ ನಿಲ್ಸು. ಯಾರನ್ನಾದ್ರೂ ಮದುವೆ ಮಾಡಿಕೊಂಡು ನೀನು ಹಾಯಾಗಿರು, ನನ್ನನ್ನು ನೆಮ್ಮದಿಯಾಗಿರೋದ್ ಬಿಡು. ಮಗ ಸೊಸೆ ನೋಡಿದ್ಯಾ, ಸಂತೋಷ ಆಯ್ತಾ? ಮಾವ
ಏನ್ ಹೇಳಮ್ಮ? ಏನ್ ಹೇಳಪ್ಪ? ಐಮ್ ಗೋಯಿಂಗ್ ಬ್ಯಾಕ್. ಲಲಿತಾ, ಲಲಿತಾ, ಏನಾಯ್ತಮ್ಮ? ಏನಾಯ್ತು ಹೇಳಮ್ಮ? When you were at Delhi, why didn't you tell me about Gopi's engagement to Sharda? Why? ಇದು ಗೋಪಿ ಹೆಂಡತಿಯಾಗೆ ಬಂದ್ಬಿಟ್ಟಿದೆ ಕಣಮ್ಮ. ಯು ಆರ್ ಆಲ್ರೆಡಿ ಮ್ಯಾರಿಡ್ ಟು ಹಿಮ್. ಐ ಕೌಂಟ್ ಸೇ ಎನಿಥಿಂಗ್. ನಿನ್ನ ಮಾತು, ನಿನ್ನ ನಡವಳಿಕೆ ನನ್ನ ಬಾಯಿ ಕಟ್ಟುಬಿಡ್ತು ಕಣಮ್ಮ, ನನ್ನ ಬಾಯಿ ಕಟ್ಟುಬಿಡ್ತು. ಯು ಹ್ಯಾವ್ ಡಿಸೀವ್ಡ್ ಶಾರದಾ. ಯು ಹ್ಯಾವ್ ಡಿಸೀವ್ಡ್ ಹರ್. ಲಲಿತಾ, ನೋ, ಲಲಿತಾ ಇಸ್ ಡೆಡ್. ಐ ವಿಲ್ ನೀಸ್. ಡಾರ್ಲಿಂಗ್, ನಿಮ್ಮಂಥವ್ರ ಸಂಬಂಧ ಸಿಕ್ಕಿದ್ದು ನಮ್ಮ ಪುಣ್ಯ, ನಮ್ಮ ಮಗಳ ಅದೃಷ್ಟ. ನನ್ನ ಮಗನಿಗೂ ತಕ್ಕ ಹೆಣ್ ಸಿಕ್ಕಿದ್ದು ನಮಗೂ ತುಂಬಾ ಸಂತೋಷ. ಮಿಸ್ಟರ್ ರಾಮಚಂದ್ರಯ್ಯ, ನಮ್ ಶಾರದಾ ಈ ಮದುವೆ ಇಷ್ಟು ಬೇಗನೆ ಒಪ್ಕೋತಾಳೆ ಅಂತ ನನಗಂತೂ ಖಂಡಿತ ನಂಬಿಕೆ ಇರಲಿಲ್ಲ. ಓ, ಮಿಸ್ಟರ್ ಗೋಪಿನಾಥ್, ಇದೇನಿದೆ ಇಲ್ಲಿವರೆಗೂ ಬಂದದ್ದು? ಮಿಸ್ಟರ್ ಗೋವಿಂದ ಇನ್ನಿಂದೇನಾಗಬೇಕಾಗಿತ್ತು? ಇವರೇ ನಮ್ಮ ಅಡಿಯ ಆಗೋರು, ಮಿಸ್ಟರ್ ಶ್ರೀಕಾಂತ್ ಅಂತ. ನಮಸ್ಕಾರ. ಶ್ರೀಕಾಂತ್, ಇವರೇ ಆ ಮಹಾನುಭಾವ. ನನ್ನ ಕ್ಷಮಿಸ್ಬಿಡಿ ಶಾರದನ್ನ, ದಯವಿಟ್ಟು ಒಂದ್ ನಿಮಿಷ ನಮ್ಮ ಮನೆ ಕಳಿಸ್ಕೊಡಿ. ಎಲ್ಲಿಸ ಅಮೆರಿಕಕ್ಕೆ ಹೊರಟು ನಿಂತಿದ್ದಾಳೆ. ಅವಳನ್ನು ತಡೆಯುವ ಶಕ್ತಿ ಶಾರದೆ ಒಬ್ಬಳಿಗೆ ಇರೋದು, ಶಾರದೆ ಒಬ್ಬಳಿಗೆ ಇರೋದು. ಪ್ಲೀಸ್, ಪ್ಲೀಸ್. I would like to book a seat from Madras to New York as soon as possible. Elisa Gopinath. Elisa Gopinath. Yes, confirm it as soon as possible. Thank you. Elisa. Mala. ನಾನು ನಮ್ಮ ಊರಿಗೆ ಹರಿಹಂತ ಇದ್ದೀನಿ. ಮೈ ಅತ್ತೆ, ಮೈ ಮಾಮ, ಮೈ ಹಸ್ಬೆಂಡ್, ಮೈ ಶಾರದಾ. Everyone is mine. I welcome every smile. Sita, ನೀನ್ ಹೋಗ್ಬಿಡ್ದು, ನೀನ್ ಹೋಗ್ಬಾರ್ದು. ಎಲ್ರು ಮೆಚ್ಚಿ ನಚ್ಚಿ ಈಗ ಇಷ್ಟಬಿಟ್ಟು ಹೋಗ್ತೀಯಾ ಅತ್ತೆ? ಲಲಿತಾ ಹೊರತೋಗೋದು ನಿಮ್ಗೆ ಇಷ್ಟವೇ? ಇಲ್ಲಮ್ಮ, ಇಲ್ಲ. ಲಲಿತಾ, ನಾನು ನಿನ್ನ ತುಂಬಾ ಪ್ರೀತಿಸ್ತೀನಮ್ಮ. ನೀನ್ ನನಗೆ ಬೇಗ ಕೊಡ್ತೇನೆ ಅಂತ ಹೇಳಲಿಲ್ಲ. ಮಾಮಯ್ಯ, ಮಾಮಯ್ಯ, ಲಲಿತಾ ನಿನ್ನ ಬಿಟ್ಟು ಹೋಗೋದು ನಿನ್ಗೆ ಇಷ್ಟವೇ? ಲಲಿತಾ, ನನ್ನ ಕ್ಷಮಿಸ್ಬಿಡಪ್ಪ. ನೋಡು, ನೀನೇನಾದ್ರೂ ನಮ್ಮನ್ನೆಲ್ಲ ಬಿಟ್ಟು ಹೋದೆ, ನಾನು ಸೀತಾ ನಿನ್ನ ಹಿಂದೆಲ್ಲ ಬಂದ್ಬಿಡ್ತೇನೆ. ನನ್ ಮೇಲೆ ಆಣೆ ಮಾಡಿ ಹೇಳು, ಗೋಪಿ ನಿನ್ ಪ್ರೀತಿಸಲ್ಲ. ಲುಕ್ ಅಟ್ ಹಿಮ್ ಅಂಡ್ ಸೀ, ಯು ಡೋಂಟ್ ಲವ್ ಹಿಮ್. ಹೇಳು, ನಿನ್ ಗೋಪಿನ್ ಪ್ರೀತಿಸಲ್ಲ ಅಂತ.
ಶಾರದಾ ಈ ಮನೆಗೆ ಸೊಸೆಯಾಗಿ ಬರ್ಬೇಕಾಗಿತ್ತು. ಆ ಜಾಗಕ್ಕೆ ನೀವು ಬಂದು ಶಾರದಾಗೆ ಅನ್ಯಾಯವಾಗಿದೆ ಅಂತ ತಾನೆ ನೀವು ನಿಮ್ ದೇಶಕ್ಕೆ ವಾಪಸ್ ಹೋಗ್ಬೇಕು ಅಂತಿರೋದು? ಸ್ನೇಹಕ್ಕೋಸ್ಕರ ನೀವು ಈ ತ್ಯಾಗ ಸಿದ್ಧರಾಗಿದ್ದು ನಿಜಕ್ಕೂ ಮೆಚ್ಚಬೇಕಂತ. ಆದರೆ ಶಾರದೆಗೋಸ್ಕರ ನೀವು ನಿಮ್ಮ ನಿರ್ಧಾರ ಬದಲಾಯಿಸ್ಕೋಬೇಕು. ಶಾರದೆ ನಿಮ್ಮನ್ನು ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾನೆ. ನೀವು ಈ ಮನೆಯಲ್ಲಿ ನಗ್ನಗ್ತಾ ಸಂತೋಷವಾಗಿರ್ತೀನಿ ಅಂತ ಮಾತು ಕೊಟ್ರೆ ಮಾತ್ರ ಶಾರದೆ ನನ್ನ ಜೊತೆ ಹಾಯಾಗಿ ಬಾಳ್ತಾಳೆ. ಏನ್ ಹೇಳ್ತೀರಿ?